ಕಾಡತೈತಿ ನಿನ್ನ ನೆನಪ ಬರಿತೇನಂದರ ಮರೆಯಲಿ ಹೆಂಗ ನಿನ್ನ ನೆನಪು ನಂಗ ಹೋಗಲತಿ ಬರಿತೇನಂದರ ಮರೆಯಲಿ ಹೆಂಗ ನಿನ್ನ ನೆನಪು ನೆರಳಿ ನಂಗ ಛೇ ಸೀರೆ ಬೇಕನ್ರಿ ಸೀರೆ ಜಂಪರ್ ಬೇಕನ್ರಿ ಜಂಪರ ಅರೆ ಸಾಡಿ ಬೇಕನ್ರಿ ಸಾಡಿ ಮಸ್ತ್ ಪೈಕಿ ಕಾಟನ್ ಚೂಡಿದಾರ್ ಅದಾವ ಸೀರೆ ಅದಾವ ಲಂಗ ಅದಾವ ಯಾರಿಗೆ ಬೇಕು ದೌಡ್ ಬರ್ರಿ ಹಾ ಛೇ ಸಾಕಾಗೋಗೈತ್ರಿ ಸಾಕಾಗೈತಿ ಯಾಕಂತ ಕೇಳಿದ್ರ ಊರೂರು ಅಡ್ಡಾಡಿ ಊರೂರು ಅಡ್ಡಾಡಿ ವ್ಯಾಪಾರ ಮಾಡ್ಬೇಕಂದ್ರ ಊಟ ಮಾಡಕ್ ಪುರ್ಸತ್ತಿಲ್ಲಾರ್ದಂಗ ಆಗೈತಿ ನಾನು ನಡೆ ನಾ ಮಾಡಿದ್ದ ವ್ಯಾಪಾರ ನಾ ಆಡಿದ್ದ ಆಟ ಆಗೈತಿ ನನಗಂತರೂ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಕರೆದು ಕಟ್ಟೋರಿಲ್ಲ ತುಳಿಸಿ ಮೇವು ಹಾಕೋರಿಲ್ಲ ಆದರೂ ನಿಮ್ಮ ತಲೆಯಾಗ ಒಂದು ವಿಚಾರ ಓಡಾಕತ್ತಿರ್ಬೇಕಂತ ತಿಳ್ಕೊಂಡಿನಿ ಏನಿಲ್ರಿ ಅಣ್ಣ ಇದೇ ಊರಾಗ ಹಿಂಗೆ ಉಡಾಳಾಗ ಅಡ್ಡಾಡೋ ಈ ಉಡಾಳ ಮಂಜ ಈ ವ್ಯಾಪಾರ ಯಾಕೆ ಮಾಡಕತ್ತೇನಂತ ನಿಮ್ಮೆಲ್ಲಾರ ತಲೆಯಾಗ ಓಡಾಕತ್ತೆ ಅಂತ ನನಗೆ ಗೊತ್ತಾಗ್ಯದ ಏನಿಲ್ಲ ಅದಳಲ್ಲ ಆ ಶೆಟ್ಟಿ ಮಗಳು ರಚ್ಚಿ ಆಕಿನ ಹೆಂಗಾರ ಮಾಡಿ ನನ್ನ ಬುಟ್ಟಿಗೆ ಹಾಕೋಬೇಕಂತ ಈ ವ್ಯಾಪಾರ ಮಾಡಾಕತ್ತೀನಿ ಅಣ್ಣ ಬರ್ಲಿ ಈ ಕಡೆ ಹೊರಕತ್ತಾಳ ಸುಡಿದಾರ ಕೊಟ್ಟು ಮಳ್ಳು ಮಾಡಿ ಆಕಿನ ನಾನು ಬುಟ್ಟಿಗೆ ಹಾಕೋಬೇಕು ಲಂಗದವನಿಗೆ ಮತ್ತೆ ಕಂಟಿಲ್ಲ ವನ್ಯ ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಲಂಗದವನಿಗೆ ಮತ್ತೆ ಕಂಟಿಲ್ಲ ವನ್ಯ ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ ಚಾಚುರು ಮಣಿ ತಿನ್ನಕ ಕಡಿದರುವ ಜನ್ಯ ಚಾಚುರು ಮಣಿ ತಿನ್ನಕ ಕಡಿದರುವ ಜನ್ಯ ನೀ ಬಂದಿ ಅಂತ ಓಡಿ ಬನ್ನಿ ಲವನ್ಯ ನಿನ್ನ ಪ್ಯಾಂಟ್ ನಡು ತೂತು ಬಿದ್ದೈತ್ ಲಾವಣ್ಯ ತೂತಿ ತಾಳ ತೂಗು ಹೊಡ್ಕೊಂಡಕ್ಕ ಲಾವಣ್ಯ ತೂತಿ ತಾಳ ತೂಗು ಹೊಡ್ಕೊಂಡಕ್ಕ ಲಾವಣ್ಯ ಚೆಲುವಿನ ಚಿತ್ತಾರ ನೋಡಿ ಮಾಡಾಕ ಹತ್ಯಾಳ ಎತ್ತಾರ ಚೆಲುವಿನ ಚಿತ್ತಾರ ನೋಡಿ ಮಾಡಾಕ ಹತ್ಯಾಳ ಎತ್ತಾರ ಹರಿಯೈತಿ ಅಂತ ಗಡಗಡಂದು ನಡಿಚಾಡ್ರಿ ಕಾರುಭಾರ ಹೀಗೆ ನಡಿಚಾಡ್ರಿ ಕಾರುಭಾರ ಚೆಲುವಿನ ಚಿತ್ತಾರ ನೋಡಿ ಮಾಡಾಕ ಹತ್ಯಾಳ ಎತ್ತಾರ ಹರಿಯೈತಿ ಅಂತ ಗಡಗಡಂದು ನಡಿಚಾಡ್ರಿ ಕಾರುಭಾರ ಹೀಗೆ ನಡಿಚಾಡ್ರಿ ಕಾರುಭಾರ ಮತ್ತ ಹರ್ರೆ ಇದ್ದಾಗ ನಡೆಸ್ಬೇಕು ಕಾರಬಾರ ಮುದುಕ್ಯಾರ ಆದ್ಮೇಲೆ ನಡೆಸೋದಿರ್ತೇನು ಇಲ್ಲ ಅರೆಯದಾಗ ನಡೆಸ್ಬೇಕು ಈಗ ನಂದೈತೆ ಹಾಡ್ಲೇನು ಹಾಡು ಯಾಬಸ್ಲೇನು ನೀವ್ ಹೆಂಗ್ ಕೂತ್ರ ಕೆಲಸ ಇಲ್ಲ ಸುಮ್ಮ ಹೋಗ್ಬಿಡ್ತೀನಿ ಒಳಗ ಸ್ವಲ್ಪ ಹೊರಪ್ಪ ಅದ್ರಿಲ್ಲ ಮಾಮಗಳು ಎತ್ತಾರ ಯವ್ ನಾವು ಅಲ್ಲಿ ನಾವಳೆ ಬನ್ನಿ ಅವ್ ಇಲ್ಲಿ ಏನ್ ಉರುಪಿಲ್ಲ ತಮ್ದಾರೆ ಹಾಡ್ತೀನಿ ಕೇಳ ಹಬ್ಬದನೆ ಮಾಡಿ ಮಾರಿ ನೋಡಕ ಬಂದೇನ ಹೆಂಗದಿಯೋ ನನ್ನ ಮಾವಾದ ದೂರಾಗೇನ ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ ಹೆಂಗದಿಯೋ ನನ್ನ ಮಂಜುನ ದೂರಾಗೇನ ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ ಪ್ರೀತಿ ಮಾಡಿ ಮರೆತೋಗಿ ಕಣ್ಣಿ ಬರ್ತೇನ ಚಿಂತಾಗ ಅನ್ನದಾಗಳ ಉಂಡಿಲ್ಲ ನಾನು ಬಂದ್ರ ಮಾಮನ ಬುಲೆಟ್ ಗಾಡಿ ಏನ್ ಮಾಡ್ತೈತಿ ಪಡ್ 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 ಹುಡುಗಿಯಾರು ಪೆಕ್ಕಿ ಪೆಕ್ಕಿ ನೋಡುತ್ತಾರ ಮನದಾಸ ಅಕ್ಕೈತಿ ದಡ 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 ಮನದಾಸ ಅಕ್ಕೈತಿ ದಡ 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 ಮಾಮ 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 ಮಂಜು ಮಾಮ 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 ಗುಂಡಲ್ಗೆರ ಮಾಮ ಯಪ್ಪ ಬುಲೆಟ್ ಗಾಡಿ ಹತ್ತಿರ್ಬೇಕು ಎಲ್ಲಾರು ಆದ್ರೆ ನಮ್ಮ ಉಡಾಳ ಮಾವುಗಳೆಲ್ಲ ಬುಲೆಟ್ ಗಾಡಿ ಹತ್ತಂಗಿಲ್ಲ ಏನೇ ಇದ್ರು ಪಲ್ಸರ ಸ್ಪೆಂಡರ ಎಂತ ಹತ್ತಾರ ಯಾರು ಹತ್ತಿರಲಿ ಯಾವ್ದು ಹತ್ತಿರಿ ನೀವು ಹಾಡ್ತೀನಿ ಕೇಳು ಹಾಡು ಬಂದ್ರ ಮಾಮನ ಸ್ಪೆಂಡರ ಬೈಕ್ ಸಿಡ್ಲ
ಕಲ್ಲ ಹೊಡ್ಡದಂಗ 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 ಹುಡುಗ ಹೊಡ್ಡದಂಗ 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 ಚಿಕ್ಕ ಹೊಡ್ಡದಂಗ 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 ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ ಮಣ್ಣದಾಗ ಮಣ್ಣದಾಗ ಏ ಮಾಮ ಮಾಮ ನಾಟಕ ಮಾಮ ಏ ಮಾಮ ಮಾವ ಮಂಜು ಮಾವ ಸಾಕ್ ಸಾಕ ಅಕ್ಕನ ಮಗಳ ಕಾಸ ಪ್ರೀತಿಯಾಗ ಮಾಡಳ ಮೋಸ ಈಕಿ ಮಾಡಿದ ಮೋಸ ಮರಿಲಿಂಗ ದೋಸ ಮೈನ ಬಾಗಿಲು ಬಂದು ಬರುತ್ತ ಪ್ರೀತಿ ಮಾಡಲು ಬಂದರುತ್ತ ಗೋಡಿ ಅಕ್ಕನ ಮಗಳ ಕಾಸ ಪ್ರೀತಿಗೆ ಮಾಡಲ ಮೋಸ ಅತಿ ಮಾಡಿದ ಮೋಸ ಮರಿಲೆಂಗೋ ದೋಸ ಅಕ್ಕನ ಮಗಳ ಕಾಸ ಪ್ರೀತಿಗೆ ಮಾಡಲ ಮೋಸ ಅತಿ ಮಾಡಿದ ಮೋಸ ಮರಿಲೆಂಗೋ ದೋಸ ಮಾಮ ಅದು ಹಂಗಲ್ಲ ಹೆಂಗ ನಾ ಎಬಸ್ಲೇನು ಎಬ್ಸ ಕೇಳಂಗಾರ ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿದ ಮಾವ ನಾನಿನ್ನ ಕಾಡಿಬೇಡಿ ಪ್ರೀತಿ ಮಾಡಿದ ಗೆಳೆಯ ನಾನಿನ್ನ ಮರೆಯುವುದೆಲ್ಲ ಸಾಯುವುದ ಈ ನನ್ನ ಜೀವನ ನೀ ನನ್ನ ಸಾದರ ಮಾವನ ನಿನ್ನ ಮುದ್ದಿನ ಸಸಿಯುವ ನನ್ನ ಸಾದರ ಮಾವನ ನಿನ್ನ ಮುದ್ದಿನ ಸೀರೆ ಹೇಳ್ತೀನಿ ಚಿಟ್ಟಿನ ವೈರಬಹುದು ಕೆಟ್ಟವೇನಲ್ಲ ಕೆಟ್ಟಗಾಗಿ ದಿನಕ್ಕೊಂದು ಹುಡುಗಿನ ಲವ್ ಮಾಡಿ ಮುಟ್ಟವೇನಲ್ಲ ನಾವೇ ಪಟ್ಟಿನ ನಿಂಗ ಮನಸ್ಸ ಕೊಟ್ಟಿನ ನಾವೇ ಪಟ್ಟಿನ ನಿಂಗ ಮನಸ್ಸ ಕೊಟ್ಟಿನ ನೀ ಹೆಣ್ಣ ಏನವೇ ನನಗಲ್ಲ ಅಂದಿಲೆ ನೀ ಹೆಣ್ಣ ಏನವೇ ನನಗಲ್ಲ ಅಂದಿಲೆ ಯವ್ ನಾವಲ್ಲೇ ಬಂದು ಹಾದ ಬಿಡತ್ತೆ ಎಲ್ಲ ಕಬ್ರಿಗೆ ಹಿಡಿದು ರೀ ಅಣ್ಣಾರ ತಡ್ಕೊ ಹೊಯ್ಕೋಬೇಡ ಏನೋ ಅಂದಿಲ್ಲ ಮಂಜು ಅಣ್ಣಾರ ಸೀರೆ ಜಂಪರ್ ತೆಗೆದು ತೋರಿಸ್ರಿ ಅಣ್ಣಾರ ನಿನ್ನ ಸಲ ಅಂದ ಊರು ಅಡ್ಡಾಡಿ ಸೀರೆ ಜಂಪರ್ ಮಾರಕತ್ತೀನಿ ಅಣ್ಣಾರ ಏ ಅಣ್ಣಾರ ಅನ್ಬೇಡ ನನಗ ಲೇ ಜೋಕ್ಮಾರ ಹಳಿ ಜೋಕ್ಮಾರ ಅಲ್ಲ ನನ್ನ ಹೆಸರಿಟ್ಟು ಕರೆದು ಮತ್ತು ನನಗ ಅಣ್ಣ ಅನ್ಬೇಡಂತೆಲ್ಲ ಯಾರೋ ನೀ ಸೂರ ಯಾರು ನೀ ಏ ಹುಡುಗಿ ನೀ ಅದಿ ಬಾರಿ ನೀ ಜೋಕುಮಾರ ಅಂದದ್ದಕ್ಕೆ ಅನ್ನು ಸಾರಿ ಆಮೇಲೆ ನನಗನ್ನ ಮಂಜು ಮಾಮಾರಿ ಅಂತ ಐ ಮಾಮಾರಿ ಐ ಮಾಮಾರಿ. ನಾ ಅದನ್ನ ಲೇಡಿ ನೀ ಅದಿದಿ ವೇಸ್ಟ್ ಬಾಡಿ ನನ್ನ ಕಡೆದ ನೀ ಮಾಮಾರಿ ಅನಿಸ್ಕೋಬೇಕಂದ್ರ ಗರಡಿ ಮನ್ಯಾಗ ಹೊಡಿ ತಾಲೀಮ್ ಹೊಡಿ ಲೇ ರಚ್ಚು ನಾನು ಫುಲ್ ಪ್ಯಾಟ್ಯಾಗ ಅವ ಮಾಡಿದ ಪುಂಡ್ ಪುಡಾರಿ ನನ್ನ ಮಗ ಅದೀನಿ ನನ್ನಂತವನ ದರಡಿ ಮನ್ಯಾಗ ಹೋಗಿ ಬಿಟ್ರ ನನ್ನ ಕೈಯಾಗ ದಿಕ್ಕು ದಿವಾಳಿ ಅಕ್ಕಾರ ಒಬ್ಬವ್ರು ಗೊತ್ತದಿಲ್ಲ ಅಕ್ಕ ಲೋಕಲ್ ಅಣ್ಣ ಏ ಜೋಕ್ಮಾರ ಹಳಿ ಜೋಕ್ಮಾರ ಕುರ್ಸಾಲೆ ಅದೇ ಕುರ್ಸಾಲೆ ಬಾವ ಹಳಿ ಬಾವ ನೀ ಲೋಕಲರ ಇರುವ ಲೆಕ್ಕ ಏನ್ ರೇಕ್ ಇರುವ ಲೆಕ್ಕ ಅದಿರ್ಲಿ ಬಿಡು ಮತ್ತ ಇದೇನ ನಿನ್ನ ವೇಷ ನನಗ ಗೊತ್ತಾಗವಲ್ದು ಏನಿಲ್ಲ ಬಿಡೋ ರಚ್ಚು ಎಷ್ಟು ದಿನ ಅಂತ ನಾನು ಹಿಂಗ ಊರಾಗ ಉಡಾಳಗೈತೆ ಅಡ್ಡಾಡೋದು ನನಗೂ ಒಂದು ಜವಾಬ್ದಾರಿ ಅನ್ನೋದು ಬರ್ಬೇಕಲ್ಲ ನನಗೂ ಆಸೆ ಅದಾವ ಅದಕ್ಕ ಸೀರೆ ಜಂಪರ್ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ನನ್ನ ಮದುವೆಯಾಗ ಹುಡುಗಿನ ಮಹಾರಾಣಿ ನಂಗೆ ನೋಡ್ಕೋಬೇಕಂತ ಈ ವ್ಯಾಪಾರ ಮಾಡಕತ್ತೀನಿ ಯಾರಚ್ಚು ಸಾರಿ ಮಂಜು ನಾನು ನಿನ್ನ ಬೈದಿಕ್ಕ ಏ ಹೋಗ್ಲಿ ಬಿಡ್ರಚ್ಚು ಅಷ್ಟಕ್ಕೆಲ್ಲ ಯಾಕೆ ಸಾರಿ ಕೇಳ್ತಿ ನಿನಗೇನು ಬೇಕು ತಗೋ ನಾ ಕೊಡಕ್ ರೆಡಿನ ನನಗ ಅದು ನಿನಗ ನನಗ ಒಂದು ಏನ್ರ ಅನಸ ಒಂದು ಮಾನಸಿಕರಾಗ್ಯ ನೀ ಒಂದು ನನಗ ನನಗ ಒಂದು ಮಸ್ತ್ ಪೈಕಿ ಮಿದು ಇದ್ದದ್ದು ಜಿಮ್ ಜಿಮ್ ಜಿಮ್
ಚೆಲ್ಲಿತು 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 ಪಾಯಸ ಚೆಲ್ಲಿತು ಗಿಲ್ಲಿತು ಗಿಲ್ಲಿತು ಪುಗ್ಸಟ್ಟಿ ಸಿಕ್ರಿ ಇವ್ ಗೊಜ್ಮಾ ಮಾಡವ ಬರ್ತೀನಂದಳ ಗಜಮಾಕ ತಿನ್ಸಕ ತಂದಳ ಯಾಪಲ್ ಬರ್ತೀನಂದಳ ಗಜಮಾಕ ಯಾಪಲ್ ತಂದಳ ತಿನ್ಸಾಕ ಏ ರಚ್ಚು ನನ್ನ ಅಂತ್ಯಾಕ ಮಸ್ತ್ ಪೈಕಿ ಒಳ್ಳೆ ಚೂಡಿದಾರ್ ಅದಾವ ಲಂಗ ಅದಾವ ಎಲ್ಲಾ ಬಿಟ್ಟು ಹೋಗಿ ಬರೇ ಕಾಟನ್ ಅರಿಬಿ ಅಂತೆಲ್ಲ ಅಲ್ಲ ಕಾಟನ್ ಅರಿಬಿ ತಗೊಂಡು ನೀನು ಏನು ಮಾಡಾಕಿ ಅಂತಿ ನಾನು ಹೇಳೇನ ಹೇಳ ಏ ಜೋಕ್ಮಾರ ಏನ ಒಂದು ಮುಂಜಾನೆ 6 ಗಂಟೆ ಹಿಡಿದ ನನ್ನ ಕರಿ ಎಮ್ಮೆ ಐತಲ್ಲ ನಿಂದು ಕರಿ ಎಮ್ಮಿ ಕರಿದಿರ್ತೈತಿ ನಿಮಗೂ ಗೊತ್ತೈತೆ ಹೌದು ನಾನು ಎಮ್ಮಿ ಬಾಯಂದ ಒಂದು ನಮೂನಿ ಜೊಲ್ಲ ಸೋರ್ಸಕತ್ತ ಬಿಟ್ಟೈತಿ ಅದಕ್ಕ ಅದನ್ನ ವರ್ಷಾಕ್ ಹೌದು ಸಾಕು ಮುರಿದತ್ತು ಸಾಕು ಅದೇ ಮುರ್ಯಾಕ ಕೇಳಿ ಸಾವಂತಿಕಾಯಿ ತಿಳ್ಕೊಂಡೇನು ಹೇಳಕ್ಕಾಗಲ್ಲ ನಿಂದೇನು ತಿಂಡಿ ಹಾಲಿಟ್ಸಿಲ್ ಹೊಡ್ದೀನಿ ಅಳ್ಳೋಡಿ ಏ ರಚ್ಚು ಅವು ನಾನು ಬ್ಯಾರೇನೆ ಅಂತ ತಿಳ್ಕೊಂಡಿದ್ದೆ ನೀ ಏನ್ ತಿಳ್ಕೊಂಡಿದ್ದಿ ಏನಿಲ್ಲ ಬಿಡ ಮುಂಜಾನೆ ಎದ್ದು ಕೂಡಲೇ ನಿಮ್ಮ ಮನಿ ಸಂಧಿ ಗೊಂದಿ ಎಲ್ಲ ಗಪ್ಪು ಹೊಲಸಿಟ್ಟು ನಾರ್ತಾವ ಅದಕ್ಕ ಪರಿಸಿ ವರ್ಷಕ್ ತಗೊಳಕತ್ತೇಳ ಅಂತ ತಿಳ್ಕೊಂಡಿದ್ದೆ ಇರ್ಲಿ ಬಿಡು ಕಾಟ ಬೆಳ್ಳ ನರಿಬೈತಿ ತಗೋ ಛೀ ನನಗ ಬೆಳ್ಳೊಂದರ ಬಿ ಗಾವ್ ಆಗಲ್ಲ ನನಗ ಪುರಟು ಆಗಲ್ಲ ಯಾಕಂದ್ರ ನಮ್ಮ ಮನಿ ಹೊಲಸಾಗಿರ್ತೈತಿಲ್ಲ ಅದನ್ನ ತಿಕ್ಕಿದ್ರ ಜಲ್ದಿನ ಹೊಲಸಾಗತ್ತ ಅದಕ್ಕ ನನಗ ಬೆಳ್ಳಂದ್ ಬೇಡ ಏನಾದ್ರು ಕರ್ರಂದು ಕೊಡು ಏ ರಚ್ಚು ನನ್ನ ಅಂತ್ಯಕ್ಕ ಏ ಗಿಡ್ಡಿ ಗಿಡ್ಡಿ ಅಂದಿ ನಿನ್ನ ಹೆಡಕ್ ಹಿಡ್ದು ನೆಲಕ್ ಬಿಡ್ತೀನಿ ಏ ಗಿಡ್ಡಿ ತಿಂಡಿ ಅನ್ನಿದ್ದು ಬಡ್ದಾ ಬಿಡು ನೋಡ್ಯಾ ಬಿಡ್ತೀನಿ ತಿಂಡಿ ನೀನ್ ನೋಡ್ಯಪ್ಪ ನೀ ಗಿಡ್ಡಿ ಅಂದಿ ಹೊಯ್ಕೊಂಡ ಬಿಡ್ತೀನಿ ಏ ಗಿಡ್ಡಿ ಇದ ಮಂದಿದಿ ಅಣ್ಣ ಹಗಲ ಮೂಲ ಅಂದಿ ನೀನ್ ಹಳ್ಳಿಟ್ಟು ಸಿಳ್ಳು ಹೊಡಿತೀನಿ ನಾ ಹೋಗತನ ಬಿಡೋದಿಲ್ಲ ನೀನು ಸಿಳ್ಳಾರ ಹೊಡಿಬೇಕು ನಾ ಗಿಡ್ಡಿ ಅನ್ನದಾರ ಬಿಡ್ಬೇಕು ನನಗ ಬಿಳಿದಿ ಬೇಡ ಕರೆದು ಕೊಡು ಏ ರಚ್ಚು ನನ್ನ ಅಂತ್ಯಕ್ಕ ಬಿಳಿ ಮಾಲ್ ಅಷ್ಟೇ ಸಾಕದ ಕರಿದು ಗುರಿದು ಅಂದ್ರೆ ಇಲ್ಲ ಜಾಗ ಖಾಲಿ ಮಾಡಿ ಅಯ್ಯೋ ನನ್ನ ರಾಜ ಹಂಗ ಅನ್ನಿ ಬ್ಯಾಡು ನನ್ನ ರಾಜ ಹಿಂಗ್ಯಾಕ್ ಮಾಡ್ತೇನೆ ಏ ಜಿಂಕಲೇ ಜಿಂಕ ಹಿಂಗ್ಯಾಕ್ ಒಳಗೆ ಜಗಳ ಮಾಡ್ತೇನೆ ಆಗತ್ತಾರ ಅದಕ್ಕೆ ಹಂಗ ಅನ್ನಿ ಬ್ಯಾಡು ನನ್ನ ರಾಜ ಈ ಗುಡಿಗೆ ನನ್ನ ಆದಿಗೆ ಬರಾಕತ್ತ ಈ ಹುಡುಗಿಗೆ ಮಳ್ಳು ಮಾಡಿ ಚೂಡಿದಾರ ಕೊಟ್ಟು ಈಕಿನ ನನ್ನ ಬುಟ್ಟಿಗೆ ಹಾಕೊಳ್ಳಕ್ಕಂದ್ರ ನಾ ಗಂಡಸಾಗಿ ಹುಟ್ಟಿದ್ದಕ್ಕೂ ವ್ಯರ್ಥ ಆಕೈತಿ ನಿನಗಿಲ್ಲಾರ್ದ ಏನೈತ್ ತಗೋ ನಾ ಕೊಡಾಕ್ ರೆಡಿ ನಿನಗೇನು ಬೇಕು ಹೇಳ ಕೊಡ್ತೀನಿ ನಾನು ಮಂಜು ಮಾಮ ಅದೈತಲ್ಲ ಮತ್ತ ನೀನ ಯಾವ್ದಾರ ನನಗ ಒಪ್ಪು ಅಂತದನ್ನ ನೋಡಿ ಕೊಡು ಯಾಕಂದ್ರ ಅರ್ಬಿ ಒಳಗ ನಿನ್ನಷ್ಟು ತಿಳಿದಕ್ಕಿನ ಅಲ್ಲ ಹೌದಾ ಏ ರಚ್ಚು ಇಲ್ಲಿ ಬಾ ನನಗ ಮಂಜು ಮಾಮ ಅಂದಿಯಲ್ಲ ನಿನಗ ಮಸ್ತ್ ಪೈಕಿ ಕಾಟನ್ ಚೂಡಿದಾರನ ಕೊಡ್ತೀನಿ ತಗೋ ಚಂದ ಅದಾವ ಅಯ್ಯು ನೋಡ್ ಕೇಳ ಬಿಚ್ಚಿ ನೋಡ್ಲೆ ಬಿಚ್ಚೆ ನೋಡು ಹಾಕೊಂಡ ನೋಡು ಮಂಜು ಮಾಮ ಹಾ ರಚ್ಚು ಮತ್ತ ನೈತ್ರನ ಮನಿಗೆ ಹೋಗಿ ಹಾಕೊಂಡು ನೋಡ್ಲ ಏ ರಚ್ಚು ಈ ಮಂಜು ಮಾಮನ್ ಚೂಡಿದಾರ ಎಲ್ಲಾ ಹುಡುಗರು ನಾ ಹಾಕೊಂತೀನಿ ಅಂತಾರ ಅಂತದ್ರಾಗ ನೀ ನನ್ನ ಮದುವೆ ಆಗಾಕಿ ನಿನಗೂ ಬೇಡ ಅಂತೀನಿ ಆದ್ರ ಒಂದು ಕಂಡೀಷನ್ ಸೀದಾ ಮನಿಗೆ ಹೋಗಿ ಸ್ವಚ್ಛಾಗಿ ತೊಳೆದು ಹಾಕೋಬೇಕು ಅದನ್ನ ಇವೇನ್ರ ನಮ್ಮ ಅಕ್ಕ ಹಾಕೊಂಡ್ ಬಿಟ್ಟು ತಂದೆ ಏನ ಮತ್ತ ಇಲ್ಲ ನಾನು ಹೇಳಿ ಕೇಳಿ ಬಟ್ಟಿ ವ್ಯಾಪಾರ ಮಾಡವ ಎಲ್ಲರೂ ಟ್ರೈಲ್ ನೋಡಿರ್ತಾರ ಅದಕ್ಕೆ ಸ್ವಚ್ಛ ತೊಳೆದು ಹಾಕೊಂಡ್ರ ಒಂದು ನಮೂನಿ ಮನಸ್ಸಿಗೆ ಹಿತ ಆಗುತ್ತಂದೆ ಓ ಹಿಂಗನ ಆತ್ ಬಿಡ ನಾ ಏನ್ ತಿಳ್ಕೊಂಡಿ ಅಂದ್ರ ನಮ್ಮ ಅಕ್ಕ ಬೇರೆ ನನ್ನ ಹೈಟ್ ಅದಳಲ್ಲ ಆಕೆ ಹಾಕೊಂಡ ತಿಳ್ಕೊಂಡಿದ್ದೆ ಏ ನಿಮ್ಮ ಅಕ್ಕವನ್ನು ಅಲ್ಲಿ ಮೈಕ ಕಡೆ ಬಂತ ನೋಡ್ ಕಿತ್ತಿ ಕಿತ್ ಬರಾಕತ್ತಾವಲ್ಲ ಓಮರೇ ಗಿಡ್ಡಿ ಅನ್ನೋದು ಅದಕ್ಕ ನಿನಗ ಯಬಸ ಹೋಗುನು ಹೊಡೆ ಅಂದಾಜ ಯಬಸ ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ ಬಿಟ್ಟರ
ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ಊರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಜರಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ಕೈ ಮಾಡಿ ಕರಿತಿಲ್ಲ ಕಡಿಗಾಗಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡುನು ಮುಂದಿಂದ ಸಜ್ಜಾಗಿ ನಿಂತಿನಿ ನಾಯಿಂದ ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ ನನ್ನ ಬಾಳ ಏಳು ಹನ್ನೊಂದು ಆಗೋಯ್ತು ನೀರು ಹೋದ ಮ್ಯಾಲ ನಡುವೂರಾಗ ಗಡದರ ಗಡಿಲಿ ತರುತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ ಮಂಜು ಮಾಮ ಹಾ ಏನ ಸಸಿ ಮೆಚ್ಚಿನ ಹಾ ಇಲ್ಲದಿ ಮಾಮ ನೀ ಇಲ್ಲದಿ ಅಲ್ಲದಿನ ಹಾ ಅಲ್ಲೇ ಆಡು ಈಗ ಹೋಗೋಣ ಇನ್ನೊಂದು ಒಗಿನೋ ಇಲ್ಲ ಹೋಗೋಣ ಸಮಯ ಭಾಳ ತಗೋ ಕಾಟನ್ ಅರಿಬಿ ತಗೋ ತುಡಿದಾರ
ನತದೃಷ್ಟ. ನನ್ನ ಬಂಗಾರದಂತ ತಂಗಿಯನ್ನು ಕಳೆದುಕೊಂಡ ನಾನೊಬ್ಬ ನತದೃಷ್ಟ. ಈ ಅಂದದ ಅರಮನೆಯಲ್ಲಿ ನನ್ನ ತಂಗಿ ಕಾಲಿಗೆ ಕಾಲಿಗೆಜ್ಜೆಯನ್ನು ಹಾಕಿಕೊಂಡು ನಗು ನಗುತ್ತ ನಡೆದಾಡುವ ಸಪ್ಪಳ ಕೇಳುವ ನನ್ನ ಕಿವಿಗೆ ರಣ ರಣ ಎನ್ನುವಾಗಿದೆ ನನ್ನ ಮನೆ. ನನ್ನ ತಂಗಿಯನ್ನು ಕಳೆದುಕೊಂಡ ನನ್ನ ಜೀವನ ಇದ್ದರೆಷ್ಟು ಸತ್ತರೆಷ್ಟು. ನನ್ನ ತಂಗಿಯ ಬಟ್ಟೆಗೆ ಕೈ ಹಾಕಿದ ಆ ಸತ್ತ ಕೈಯನ್ನು ಕತ್ತರಿಸಿ ಆ ಸೂಳೆ ಮಕ್ಕಳನ್ನು ಸಂಹಾರ ಮಾಡಿದಾಗಲೇ ನನ್ನ ಹೃದಯ ಕಚ್ಚಿದ ಕಿಚ್ಚು ಹಾರುವುದು. ಇನ್ನು ಮುಂದೆ ಈ ರಣರಂಗದಲ್ಲಿ ಯಾವನಾದರೂ ಹಾರಾಡಿದರೆ ಹಾರುವುದು ಅವರ ರುಂಡ ಮುಂಡಗಳು. ಆ ಸೂಳೆ ಮಕ್ಕಳನ್ನು ಹುಡುಕಿ ಪತ್ತೆ ಹಚ್ಚುವುದೇ ನನ್ನ ಗುರಿ. ಇತ್ತ ಗುರಿಯನ್ನು ಸಾಧಿಸುವ ತನಕ ನನಗಿಲ್ಲ ನೆಮ್ಮದಿಯ ಜೀವನ. ಜಗನ್ಮಾತೆ ಶ್ರೀರಾಮಚಂದ್ರನಂತ ಪತಿ, ಲಕ್ಷ್ಮಣನಂತ ಮೈದ್ನ ಈ ಮನೆತನಕ್ಕೆ ನಾನು ಸುಶಿಯಾಗಿ ಬಂದಿದ್ದು ನನ್ನ 7 ಜನ್ಮ ಪುಣ್ಯ ಎಂದು ಭಾವಿಸ್ತೇನೆ. ನನ್ನ ಮೈದನ ಕಾಲೇಜಲ್ಲಿ ಫೇಲ್ ಆಗಿ ಕಾಲೇಜ್ಗೆ ಹೋಗೋದಿಲ್ಲ ಅಂತ ದಟ್ಟ ನಿರ್ಧಾರ ಹಿಡಿದಿದ್ದಾನೆ. ತಾಯಿ ದುರ್ಗಾ ಮಾತೆ ಅವನಿಗೊಂದು ಒಳ್ಳೆಯ ಸದ್ಬುದ್ಧಿ ಕೊಟ್ಟು ಕರುಣಿಸಿ ಕಾಪಾಡು ತಾಯಿ, ಕರುಣಿಸಿ ಕಾಪಾಡು. ಏನು ಸುಮತಿ, ಬೆಳಗ್ಗೆನೆ ಒಬ್ಬಳೆ ನಿಂತು ಆ ದೇವರನ್ನು ಅಷ್ಟೊಂದು ಭಕ್ತಿಯಿಂದ ಪೂಜಿಸ್ತಿರುವೆ. ಆ ದೇವರು ಏನು ಚೆನ್ನಾಗಿಟ್ಟಿದ್ದಾನಂತೆ ಆ ದೇವರಲ್ಲಿ ಅಷ್ಟೊಂದು ಭಕ್ತಿಯಿಂದ ಪೂಜಿಸ್ತಿರುವೆ, ಯಾಕೆ? ರೀ, ನನ್ನ ಮೈದ ಪರೀಕ್ಷೆಯಲ್ಲಿ ಫೇಲ್ ಆಗಿ ಹೊಲದಲ್ಲಿ ದುಡಿತೀನಿ ಅಂತ ದಟ್ಟ ನಿರ್ಧಾರ ಮಾಡಿದ್ದಾನೆ. ಮುಂಜಾನೆ 5 ಗಂಟೆಗೆ ಎದ್ದು ನೇಗಿಲ ಹೂಡಿಕೊಂಡು ಎತ್ತುಗಳನ್ನು ಕರೆದುಕೊಂಡು ಹೊಲಕ್ಕೆ ಹೋಗಿದ್ದಾನೆ. ಅದಕ್ಕಾಗಿ ಅವನಿಗೆ ಒಳ್ಳೆಯ ಬುದ್ಧಿ ಕೊಡಂತ ಆ ದೇವರ ಹತ್ರ ನಾನು ಬೇಡ್ಕೊಳ್ತಾ ಇದ್ದೀರಿ. ಸುಮತಿ, ಅವನ ಮೇಲೆ ಅಪಾರವಾದ ಭರವಸೆನಿಟ್ಟಿದ್ದೆ. ಅವ ಒಬ್ಬ ದೊಡ್ಡ ಅಧಿಕಾರಿಯಾಗಿ ನಮ್ಮ ಗುಂಡ್ಲಿಗೆರೆಗೆ ಬರುತ್ತಾನಂತ ನಾನು ತಿಳಿದುಕೊಂಡಿದ್ದೆ. ಆದರೆ ಅವನ ಹಣೆಬರದಲ್ಲಿ ಹೀಗಿದ್ದರೆ ಏನು ಮಾಡುವ? ಪಾಲಿಗೆ ಬಂದದ್ದು ಪಂಚಾಮೃತವಲ್ಲವೇ? ರೀ, ಹಾಗಂದರೆ ಹೇಗ್ರಿ? ಅವನೀಗ ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಅವನಿಗೊಂದು ಒಳ್ಳೆ ರತ್ನದಂತ ಹುಡುಗಿಯನ್ನು ಮದುವೆ ಮಾಡಿದರೆ ನಮ್ಮ ತಲೆ ಮೇಲಿನ ಭಾರ ಕಡಿಮೆ ಆಗುತ್ತದೆ, ಅವನಿಗೆ ಒಳ್ಳೆ ಬುದ್ಧಿ ಬರುತ್ತದೆ. ಸುಮತಿ, ನನ್ನ ತಲೆಯಲ್ಲೂ ಕೂಡ ಅದೇ ಕಾಡುತ್ತಿದೆ. ಆ ಸುಮತಿ, ಅವನು ಮನೆಗೆ ಬಂದರೆ ಅವನದೊಂದು ಮಾತು ಕೇಳಿ ಒಂದು ಹೆಣ್ಣು ನೋಡಿ ಮದುವೆ ಮಾಡಿದರಾಯ್ತು. ಆಯ್ತು ರೀ, ಬನ್ನಿ, ಕಾಪಿ ಮಾಡಿದನೆ, ಕಾಪಿ ಕುಡಿದುಕೊಂಡು ಹೋಗೋರಂತೆ. ಸುಮತಿ, ಚಳಿಗಾಲದಲ್ಲಿ ಮೈ ನಡುಗುತ್ತೆ. ಅಂಥದರಲ್ಲಿ ನೀನು ನನ್ನ ಹತ್ತಿರ ಇದ್ದರೆ ನನ್ನ ಮೈಯೆಲ್ಲ ರೋಮಾಂಚನವಾಗುತ್ತೆ. ನನ್ನ ಮನಸ್ಸು ಚಡಪಡಿಸಿ ಹೇಳುತ್ತಿದೆ, ನಿನ್ನ ಮಧುರ ಕಂಠದಿಂದ ಒಂದು ಹಾಡು ಹೇಳಬೇಕಂತೆ ನೀನು. ಏನ್ರಿ ಇದು ಈ ನಿಮ್ಮ ಹುಡುಗಾಟ? ನೋಡಿ, ನೀವು ಹೊಲಕ್ಕೆ ಹೋಗಿ ಮೈದನಿಗೆ ಕರೆದುಕೊಂಡು ಬನ್ನಿ, ನಾನು ಅಡುಗೆ ರೆಡಿ ಮಾಡ್ತೀನಿ. ಯಾಕ್ರಿ, ಬೇಜಾರಾಯ್ತಾ? ರೀ, ಬೇಜಾರಾಗಬೇಡಿ, ಯಾವತ್ತು ನೀವು ಹೀಗೆ ನಗು ನಗುತ್ತಾ ಇದ್ರೇನೆ ಚಂದ. ಹಾಡು ನನ್ನ ಬಾಳಿನ ಸಂಗಾತಿಯೇ. ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗಲಿ. ನೀನೇ ಈ ಜೀವನ, ನೀನೇ ನನ್ನ ಜೀವನ, ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು.
ಹಾಗಾದ್ರೆ ನನ್ನ ಒಳಗಡೆ ಬುತ್ತಿ ರೆಡಿ ಮಾಡ್ತೀನಿ, ನೀವು ಬೇಗನೆ ಕೆಲಸ ಮುಗಿಸ್ಕೊಂಡು ಬನ್ನಿ. ಆಯ್ತು ಸುಮತಿ. ಸರಿ. ಎಂತ ಸದ್ಗುಣವತಿಯೇ ಸುಮತಿ ನೀನು. ನೀನು ನನ್ನ ಕೈ ಹಿಡಿದಾಗಿನಿಂದ ನಾನು ಬಹಳ ಸಂತೋಷವಾಗಿದ್ದೇನೆ. ನಿನ್ನ ಸೌಂದರ್ಯವನ್ನು ಎಷ್ಟು ನೋಡಿದರೂ ಮತ್ತೆ ಮತ್ತೆ ನೋಡಬೇಕೆಂಬ ಆಸೆ ಈ ಬಡ ರೈತನಿಗೆ. ನನ್ನದೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರುತ್ತೇನೆ. ಲೇ ಸತ್ಯವಂತ, ನರಸಿಂಹನನ್ನು ಎದುರಾಕಿಕೊಂಡ ಸಲುವಾಗಿ ನಿನ್ನ ಮನೆಗೆ ಹತ್ತಲು ಬಂದ ಬೆಂಕಿ. ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಬೇಕು. ವರ್ಷಾನಗಟ್ಟಲೆ ಬೆಳೆದಿರುವ ಸಿರಿಧಾನ್ಯಗಳು ಒಂದು ಹೊತ್ತು ತುತ್ತು ಅನ್ನ ಸಿಗದ ಹಾಗೆ ಆಗಬೇಕು ನಿನ್ನ ಮನೆ ತನಕ. ನಿನ್ನ ಹೆಂಡತಿ ಸುಮತಿ ಮತ್ತು ನೀನು, ನಿನ್ನ ಬಲಗೈ ಬಂಟ ನಿನ್ನ ತಮ್ಮ ಮತ್ತು ನೀನು ಭಿಕ್ಷೆ ಬೇಡಿ ಜೀವನ ಮಾಡಬೇಕು ಈ ಹಾಳ ಸಮಾಜದಲ್ಲಿ. ಹಂಗೆ ಮಾಡದಿದ್ದರೆ ನನ್ನ ಹೆಸರು ಮಯೂರ ಅರಮನಲ್ಲ. ಸುತ್ತು 16 ಹಳ್ಳಿಯ ಒಡೆಯ ನರಸಿಂಹಗೌಡನ ಜೊತೆ ವೈರಾವತಿಯನ್ನು ಕಟ್ಟಿಕೊಂಡಿದೀಯಾ? ನಿನಗೆ ಉಳಿಗಾಲವಿಲ್ಲ. ನಾನು ಬಂದ ಕೆಲಸ ಮುಕ್ತಾಯವಾಗಿತ್ತು. ಸುಮತಿ ಏನಿದು ಸೋಮಿ, ಹೇಗಾಯ್ತು ಈ ನಮ್ಮ ಮನೆಗೆ ಬೆಂಕಿ ಸೋಮಿ? ಸುಮತಿ ಸುಮತಿ, ಸರ್ವನಾಶ ಆಗೋದು ನಮ್ಮ ದವಸ ಧಾನ್ಯಗಳು. ಇನ್ನು ಮೇಲೆ ನಮ್ಮ ಜೀವನ ಬೀದಿಗೆ ಬಂದಿತ್ತು ಸುಮತಿ, ಬೀದಿಗೆ ಸ್ವಾಮಿ. ಯಾರೋ ಬೇಕಂತೆ ಈ ನಮ್ಮ ಮನೆಗೆ ಬೆಂಕಿ ಹಚ್ಚಿದ್ದಾರೆ. ಈ ನಮ್ಮ ಮನೆ, ನಾವು ವಾಸಿಸುವ ಮನೆ ಸುಟ್ಟು ಹೋದ ಮೇಲೆ ನಾವು ಜೀವಿಸಾದ್ರೆ ಹೇಗೆ ರೀ? ಹೀಗೆ ಈ ನಮ್ಮ ಮನೆ ಸುಟ್ಟು ಭಸ್ಮವಾಯಿತು ಸ್ವಾಮಿ, ಸುಟ್ಟು ಭಸ್ಮವಾಯಿತು. ಸುಮತಿ, ಈ ಊರಿನ ನರಸಿಂಹಗೌಡನನ್ನು ಎದುರಾಕಿಕೊಂಡಾಗಿನಿಂದ ನಮ್ಮ ಸಂಸಾರದಲ್ಲಿ ಏನಾದರೂ ಒಂದು ತೊಂದರೆ ಆಗ್ತಾನಿದೆ ಸುಮತಿ.
ಏನು ಮಾಡಲಿ? ಎಲೇ ನರಸಿಂಹಗೌಡ, ಆ ನರಸಿಂಹಗೌಡನ ಕಾರ್ಬಾರ್ ಎಂದು ಈ ಮೇಲ್ನೋಟಕ್ಕೆ ಗೊತ್ತಾಗುತ್ತದೆ. ಲೇ ನರಸಿಂಹಗೌಡ, ನಿನ್ನನ್ನು ಇಂಚಾಗಿ ಕತ್ತರಿಸಿದಾಗಲೇ ನನ್ನಂತ ರೈತರ ಆತ್ಮಕ್ಕೆ ಶಾಂತಿ. ಸ್ವಾಮಿ, ನಮ್ಮ ಪಾಡಿಗೆ ನಾವು ದುಡಿದು ತಿನ್ನುತ್ತೇನೆಂದರೆ ಈ ಊರಿನ ಶ್ರೀಮಂತರು ನಮ್ಮ ದುಡಿ ತಿನ್ನಲು ಬಿಡುವುದಿಲ್ಲ. ಸ್ವಾಮಿ, ಇದ್ದ ಮನೆ ಸುಟ್ಟು ಭಸ್ಮ ಆದ ಮೇಲೆ ನಾವು ಎಲ್ಲಿಗೆ ವಾಸ ಮಾಡುದು ಸ್ವಾಮಿ? ಏನು ಮಾಡಲಿ ಸುಮತಿ? ಒಂದು ಹೊತ್ತು ಗಂಜಿಗೂ ಪರದಾಡುವಂತ ಪರಿಸ್ಥಿತಿ ಬಂದು ನನಗಿದೆ. ನನಗೆ ಏನು ಮಾಡಲಿ? ಎಲೇ ನರಸಿಂಹಗೌಡ, ನಿನ್ನನ್ನು ನನ್ನ ಸೇಡಿನ ಕ್ರಾಂತಿಯಲ್ಲಿ ಹಾಕಿ ನಿನ್ನ ರುಂಡವನ್ನು ಕತ್ತರಿಸದಿದ್ದರೆ ನನ್ನ ಹೆಸರು ಸತ್ಯವಂತನೇ ಅಲ್ಲ. ಸುಮತಿ, ಶ್ರೀಮಂತರ ಮೇಲೆ ಹಂತವಾಗಿ ಆಟ ಆಡುತ್ತಿರು. ಸುಮತಿ, ನೀನೇನು ತಪ್ಪು ಮಾಡಿಲ್ಲ. ಸುಮತಿ, ಈ ಬಡವರ ಮೇಲೆ ಶ್ರೀಮಂತರು ಹಂತವಾಗಿ ಆಟವಾಡುತ್ತಿದ್ದಾರೆ. ಆ ಶ್ರೀಮಂತರೆಂದರೆ ಲೇ ನರಸಿಂಹಗೌಡ ಮಯೂರರ್ಮ, ಇಂದಿನಿಂದ ಶುರುವಾಯಿತು ಈ ರೈತನ ಕ್ರಾಂತಿ. ಆ ರಣಹದ್ದುಗಳನ್ನು ಅಂತ್ಯ ಆಡಿದಾಗಲೇ ನನ್ನಂತ ರೈತರ ಆತ್ಮಕ್ಕೆ ಶಾಂತಿ. ಸ್ವಾಮಿ, ನನ್ನ ಮದುವೆ ಆಗನಿಂದ ನಡೆಯುತ್ತಿರುವ ಘಟನೆ ಸ್ವಾಮಿ ಇದು. ನನ್ನನ್ನು ಕ್ಷಮಿಸಿಬಿಡಿ ಸ್ವಾಮಿ. ಅಣ್ಣ ಅಣ್ಣ, ಹೀಗೇಕೆ ಕಣ್ಣೀರು ಹಾಕುತ್ತಾ ನಿಂತಿದ್ದೀರಿ? ಏನಾಗಿದೆ ನಮ್ಮ ಮನೆಗೆ? ಏನಂತ ಹೇಳಲಿ ತಮ್ಮ, ಏನಂತ? ನಾನು ಹೊರಗಡೆ ಹೋದಾಗ ನಿನ್ನ ಅತ್ತಿಗೆ ಒಳಗಡೆಗೆ ಅಡಿಗೆ ಮಾಡುತ್ತಿರುವಾಗ ಯಾರೋ ಪಾಪಿ ಬಂದು ನಮ್ಮ ಮನೆಗೆ ಬೆಂಕಿ ಹಚ್ಚಿ ಹೋಗಿದ್ದಾನೆ ತಮ್ಮ. ಅಣ್ಣ ಅಣ್ಣ, ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಬಂದ ಮನೆಗೆ ಯಾರನ್ನ ಬೆಂಕಿ ಹಚ್ಚಿದ್ದು? ಅತ್ತಿಗಮ್ಮ, ನೀವಾದರೂ ಹೇಳಿ. ನನಗೆ ಗೊತ್ತಿಲ್ಲ ಬೈದ. ನಾನು ಒಳಗಡೆ ಕೆಲಸ ಮಾಡ್ತಾ ಇದ್ದೆ, ಅಡಿಗೆ ಮಾಡ್ತಾ ಇದ್ದೆ. ಯಾರ ಪಾಪಿಗಳು ನಮ್ಮ ಮನೆಗೆ ಬೆಂಕಿ ಹಚ್ಚಿ ಹೋದರಪ್ಪ, ಬೆಂಕಿ ಹಚ್ಚಿ ಹೋದರು. ತಮ್ಮ, ಆ ನರಸಿಂಹಗೌಡ ಮಯೂರರ್ಮ ಈ ರಣರಂಗದಲ್ಲಿ ಹಾರಾಡುವ ರಣಹದ್ದುಗಳು. ಅವುಗಳ ಮೇಲೆ ನಾವು ಅನುಮಾನವನ್ನು ಪಟ್ಟರೆ ಅವು ಕುಕ್ಕಿ ಕುಕ್ಕಿ ತಿನ್ನುತ್ತವೆ ನಮ್ಮ ಶರೀರವನ್ನು. ಅಣ್ಣ, ಇದಕ್ಕೆ ಬೇರೆ ಯಾರು ಕಾರಣರಲ್ಲ. ನಮ್ಮ ಊರಿನ ಆ ಲುಚ್ಚನ ಮಕ್ಕಳೇ. ನಮ್ಮ ಊರಿನಲ್ಲಿ ಈ ಬ್ರಿಸ್ಟಾಲ್ ಸಿಗರೇಟ್ ಸೇದುವವರು ಆ ನರಸಿಂಹಗೌಡ ಮತ್ತು ಮಯೂರರ್ಮ. ಈ ರಣರಂಗದಲ್ಲಿ ಲೇ ನರಸಿಂಹಗೌಡ, ನೀ ಅಲ್ಲಿ ಅಲ್ಲಿ ಅಡಿಗೆ ಕುಳಿತರು ನಿನ್ನನ್ನು ಹಿಡಿದು ತಂದ ನಿನ್ನ ವಂಶವನ್ನು ನಿರ್ವಂಶ ಮಾಡ ಇನ್ನು ಚದುರಂಗದ ಆಟ. ತಮ್ಮ, ಹಂತವಾಗಿ ಹಾರಾಡುತ್ತಿರುವ ನರಸಿಂಹಗೌಡನ ಮೇಲೆ ಇನ್ನು ಮೇಲೆ ಶುರು ಆಗಬೇಕು ಈ ರೈತನ ಕ್ರಾಂತಿ. ಅಣ್ಣ, ಈ ರಣರಂಗದಲ್ಲಿ ಹಾರಾಡುತ್ತಿರುವ ರಣಹದ್ದುಗಳ ರೆಕ್ಕೆಗಳನ್ನು ಕತ್ತರಿಸಿ ಹಾಕಿದರೆ ಅವುಗಳ ಹಾರಾಟವೇ ನಾಶವಾಗಿ ಹೋಗುತ್ತದೆ. ಆಗ ಮಾತ್ರ ನಮ್ಮಂತ ರೈತ ಜನಾಂಗದವರು ಸಂತೋಷದಿಂದ ಬಾಳಲು ಬುನಾದಿ ಆಗುತ್ತದೆ. ತಮ್ಮ, ಹೌದು ಮೈದ, ನಮ್ಮಂತ ರೈತರ ಬಾಳಲ್ಲಿ ಆಟ ಆಡುತ್ತಿರುವ ಅಂತ ದುಷ್ಟರನ್ನು ಸುಮ್ಮನೆ ಬಿಡಬಾರದು ಮೈದ್ರ, ಸುಮ್ಮನೆ ಬಿಡಬಾರದು. ಅತ್ತಿಗಮ್ಮ, ಹಣದ ಅಹಂಕಾರದಿಂದ ಮೆರೆಯುತ್ತಿರುವ ಕೆಟ್ಟ ಸಮಾಜ ದ್ರೋಹಿಗಳನ್ನು ಮಟ್ಟ ಹಾಕಿ ಅವರ ಎದೆಯನ್ನು ಬಗೆದು ಅವರ ಶರೀರವನ್ನು ಸೀಳಿ ನಮ್ಮ ಊರ ಔಷಧ ಬಾಗಿಲಿಗೆ ನೇತು ಹಾಕಿ ಅವರ ಅರಮನೆಗೆ ಬೆಂಕಿ ಹಚ್ಚಿ ಬರುತ್ತೇನೆ. ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡ. ತಮ್ಮ, ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತೇನಪ್ಪ. ಬಂದ ಕಷ್ಟವನ್ನು ಎದುರಿಸೋಣ. ಮುಂದೆ ಒಂದಲ್ಲ ಒಂದು ದಿನ ನಮಗೆ ಜಯವಾಗೋದು.
ತಮ್ಮ ಮಗದೀರ ನರಸಿಂಹಗೌಡನ ಬೆಂಕಿ ಹಚ್ಚಿದ್ದಂತ ನಮ್ಮ ಹತ್ತಿರ ಯಾವ ಸಾಕ್ಷಿನೂ ಇಲ್ಲ. ಹೌದಪ್ಪ, ಹೌದು. ನೋಡು, ಈ ಮಾತು 100% ಸತ್ಯ. ಅಂತ ಶ್ರೀಮಂತನನ್ನು, ನಮ್ಮಂತ ಬಾಳಲ್ಲಿ ಆಟ ಆಡುತ್ತಿರುವರನ್ನು ಸುಟ್ಟು ಹಾಕಿದ್ರೆ ಅದ್ರೆ ತಪ್ಪಿಲ್ಲ. ಆದ್ರೆ ಅಂತರನ್ನು ಕೊಂದು ನೀನು ತಪ್ಪಿಸದಾದರೆ ನಮ್ಮ ಗತಿ ಏನಪ್ಪ? ಅತ್ತಿಗೆಮ್ಮ, ನಮ್ಮ ತಾತ ಮುತ್ತಜ್ಜರ ಕಾಲದಿಂದ ನಗುನಗುತ್ತಾ ನಗುವಿನ ಲೋಕದಲ್ಲಿ ಬಾಳಿದ ಈ ನಮ್ಮ ಮನೆ, ಇಂಥ ಮನೆಗೆ ಬೆಂಕಿ ಹಚ್ಚಿದರೆಂದರೆ ನನ್ನ ಪ್ರತಿಯೊಂದು ಅಂಗಾಂಗಗಳಲ್ಲಿ ರೋಷ ಉಕ್ಕಿ ಬರುತ್ತದೆ. ಅಣ್ಣ, ಹೇಳಣ್ಣ, ಯಾರು ನಮ್ಮ ಮನೆಗೆ ಬೆಂಕಿ ಹಚ್ಚಿದ್ದು? ನಮ್ಮ ಆ ದುಷ್ಟ ನರಸಿಂಹಗೌಡನೇ ನಮ್ಮ ಮನೆಗೆ ಬೆಂಕಿ ಹಚ್ಚಿದ್ದು. ಅವನ ಮೇಲೆ ಇನ್ನು ನೀನು ಬಿಡಬೇಡ. ನೀನು ಅವನಿಗೆ ಅಣ್ಣ, ನಿನ್ನ ಬೆಂಬಲ ಹೊಂದಿದ್ದರೆ ಆ ವಿಷ ತುಂಬಿದ ಶರೀರದಿಂದ ನಿಜ ಕಟ್ಟಿಸಿ ಬರುತ್ತೇನೆ. ತಮ್ಮ ಮಗದೀರ ಅವನು ಚಾಣಾಕ್ಷತನ, ಅಂದರೆ ಅವನಿಗಿಂತ ನಾವು ಚಾಣಾಕ್ಯರೆಂದು ಈ ಸಮಾಜಕ್ಕೆ ಕೈ ಎತ್ತಿ ತೋರಿಸೋಣ. ತಮ್ಮ, ಅವನ ಮೇಲೆ ಯಾವುದೇ ಕಾರಣಕ್ಕೂ ನೀ ಕೈ ಹಾಕೋದಕ್ಕೆ ಹೋಗಬೇಡ. ಒಂದು ಟೈಮ್ ಅಂತ ಕೂಡಿ ಬರಲಿ, ಈ ಗುಂಡಲಗೆರೆ ಬಸವೇಶ್ವರ ಚೌಕಿನ ಮುಂದಗಡೆ ಓಡ್ಸಾಡಿ ಕತ್ತರಿಸಿ ಹಾಕೋಣ ನನ್ನ ಮಗನು. ಅಣ್ಣ, ಆಯ್ತಣ್ಣ, ನಮ್ಮ ಮನೆಗೆ ಬೆಂಕಿ ಹಚ್ಚಿದವರು ಈ ರಣರಂಗದಲ್ಲಿ ಎಲ್ಲಿ ಅಡಿಗೆ ಕುಳಿತಾರೋ ಅವರನ್ನು ಇದೇ ನನ್ನ ಕೊಡಲಿಯಿಂದ ರುಂಡವನ ಚಂಡರಿಸದಿದ್ದರೆ ನೀ ಸಾಕಿದ ತಮ್ಮ ಪ್ರೀತಿಯ ಮಗುದಿರನೇ ಅಲ್ಲ. ಆಯ್ತು ತಮ್ಮ, ನಡಿ ಹೋಗೋಣ. ಹೌದಪ್ಪ ಮೈದ, ಈಗ ಆ ವಿಷಯಕ್ಕೆ ಬನ್ನಿ. ನಾವು ಆಶಿಸುವ ಜಾಗ ಇಲ್ಲಾದ್ರೂ ನೋಡಿ ಜಾಗ ಹುಡುಕೊಳ್ಳೋಣ. ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತ್ತೈತೆ ಮೋಸ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ. ಕೆಡುಕಿನ ಜನಗಳ ಭೋರ್ಗರಿತ ಎತ್ತನ ಹೋಯ್ತಿದೆ ಈ ಸೆಳೆತ, ಬದುಕಿನ ಭವನೆಯ ನನ್ನ ಹಾರಾಟದ ಮುಂದೆ ರೈತರದು ಏನು ನಡೆಯುವುದಿಲ್ಲ. ಇನ್ನು ಮುಂದೆ ಹೋರಾಟ. ಯಾಕೆಂದರೆ ನಾನು ಈ ಸಾಮ್ರಾಜ್ಯದ ಸಾಮ್ರಾಟ. ಶೆಟ್ಟಿ ಲೇ ಶೆಟ್ಟಿ, ಯಾಕ್ರಿ ಒಂದೇ ಅಳತಿ ನಾಯಿ ಬಗಳದಂಗ್ ಬಗಳಾಕತ್ತೀರಲ್ಲ? ಹಚ್ಲನ್ರಿ ಧಾರವಾಡ ಆಸ್ಪತ್ರೆಗೆ ಫೋನ್ ರೀ ದಣ್ಯರ. ಲೇ ಆರಾಮ್ ಕೋರನ ಮಗನೇ, ಏನಂದಲೇ? ಸಾವ್ಕಾರ, ಊರಾಗ ಹುಲಿ ಹಂಗದೀರಿ, ನಿಮ್ಮಂತರ್ಗಂದು ಯಾವ ಲೋಕಕ್ಕೋಲಪ್ಪ ಯಪ್ಪ. ನೀವು ಬಾಂದಾಗ ಬಂದು ಕೆಲಸ ಮಾಡಕ್ ಕೂಲಿ ಆಳಪ್ಪ ಯಪ್ಪ. ಆದ್ರೂ ದಣ್ಯರ ನಿಮ್ದು ಭಾಳ ದೊಡ್ಡದೈತ್ ನೋಡ್ರಿ. ಏನಲ್ಲಿ ಅದು ದೊಡ್ಡದು? ಮನಸ್ಸು ರೀ ಅಪ್ಪ, ಮನಸ್ಸು.
ನಗುನಗುತ್ತ ನಿಂತು ಮಾತನಾಡುತ್ತಿರುವಿಯ? ಏನಿಲ್ಲಪ್ಪ ಮೈದರ್ಮ, ಅಂದುಕೊಂಡ ಹಾಗೆ ನೀನು ಹೋದ ಕೆಲಸ ಯಶಸ್ವಿ ಆಗಿರಬೇಕಲ್ಲವೇ? ಯಶಸ್ವಿ ನರಸಿಂಹ, ಈ ಮಯೂರವರ್ಮ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದು ಚರಿತ್ರದಲ್ಲಿಲ್ಲ. ಏನ್ರಿ ನಿಮ್ ದರ್ಪ? ಆ ದರ್ಪ ನೋಡಿ ಹತ್ತಬೇಕು ಗುರುಪ. ನಾವು ತಿನ್ಬೇಕ್ರಿ 5 ರೂಪಾಯಿ ಒಂದು ಬರಪ್ಪ. ಶೆಟ್ಟಿ, ನನ್ನ ಕೆಣಕಿದವರು ಈ ಭೂಮಿಯ ಮೇಲೆ ಬದುಕಲು ಸಾಧ್ಯವೇ ಇಲ್ಲ. ಯಾಕಂದರೆ ನಾವು ಆಡಿದ್ದೇ ಆಟ, ನಾವೇ ಮಾಡಿದ್ದೇ ಕಾನೂನು. ಈ ರಣರಂಗದಲ್ಲಿ ನರಸಿಂಹ, ವರ್ಷಾನ ಗಟ್ಟಲೆ ದುಡಿದಿರುವ ಬೆಳೆ ಧಾನ್ಯಗಳನ್ನು ಸುಟ್ಟು ಭಸ್ಮವಾಗಿ ಹೋದು. ಅವನ ಬಾಳು ಇನ್ನ ಮೇಲೆ ಕೇರಾ ಫುಟ್ಪಾತ್. ಮೈದರ್ಮ, ಇವತ್ತು ನನಗೆ ಸಂತೋಷ. ಇನ್ನು ಮೇಲೆ ಭಿಕ್ಷೆ ಎತ್ತಿ ಊಟ ಮಾಡುವ ಹಾಗೆ ಆಯಿತು. ಸತ್ತವಂತನ ರೈತನ ಮನತನ ಆಯಿತು. ಹೇ ಶಕ್ತಿ, ನಿನ್ನ ಮಗಳ ಮನೆ ಬೀಳ್ಕೊಡುವ ಸಮಾರಂಭದಲ್ಲಿ ಮಾಡಿದ ಡ್ಯಾನ್ಸು ತುಂಬಾ ಚೆನ್ನಾಗಿತ್ತು. ಅವಳಿಗೆ ಫೋನ್ ಮಾಡಿ ಮನೆಗೆ ಕರೆಸು. ಈ ಸಂತೋಷಕ್ಕೆ ನಿನಗೊಂದು ಪಾರ್ಟಿ ಕೊಡ್ತೇನೆ. ಆಯ್ತು ದೇಣಾರ ಮಾಡ್ತೇನೆ. ಹಲೋ ಮಗಳ, ಎಲ್ಲೇದೇವ? ಬೇಗ ಸ್ವಲ್ಪ ಜಲ್ದಿ ಬಾ, ಸಾವುಕಾರ ಮನೆಗೆ ಸಟಕ್ ಪಟಕ್ ಚಟಕ್ ಅಂತ ಜಲ್ದಿ ಬಾರವ ಯವ್ವ. ಲೈಟ್ ಬಂದ್ ಮಾಡ, ಎಟ್ ಪಕ್ ಪಕ್ ಅನಿಸ್ತೆ. ಡ್ಯಾಡಿ, ಓ ಅಪ್ಪಾಜಿ, ಓ ನನಗ ಫೋನ್ ಮಾಡಿ ಧಡಗ್ನ ಬಾ ಅಂದೆಲ್ಲ, ನನ್ನಿಂದ ಏನಾಗಬೇಕಾಗಿತ್ತು? ಸಾವುಕಾರ ಬಾ ಅಂತೇಳೇನವ. ಅವನೇನ್ ತಿಂಡೆತ್ತ ಏ ರಚ್ಚು, ಬಾರಿ ಏನಾಗಬೇಕು? ಏ ರಚ್ಚು, ನೀನು ಮೊನ್ನೆ ಬೀಳ್ಕೊಡುವ ಸಮಾರಂಭದಲ್ಲಿ ಮಾಡಿದ ಡ್ಯಾನ್ಸು ತುಂಬಾ ಚೆನ್ನಾಗಿ. ಹಾಗೆ ನಮ್ಮ ಮುಂದೆ ಒಂದು ಡ್ಯಾನ್ಸ್ ಮಾಡು. ಅಲ್ಲ ಇವನು ಯಾಕ ಇವ್ರ ತಂಗಿ ಸ್ವಾತಿ ಇಲ್ಲನು? ಆಕಿನ ಕರೆಸಿ ಮಾಡಿಸೋದಲ್ಲ, ಮಂಡ್ ಒಳಗ್ ಕೂತ ನೆನ ಹೊಡ್ಕೋತ ಸಾವ್ಕಾರ- ಮಾಡ್ಲಿ ಮಾಡೋಲ್ಲ. ಸಾವುಕಾರ ಏನ್ ಮಾತಾಡಕತ್ತೀರಿ? ನನ್ನ ಮಗಳು ಡ್ಯಾನ್ಸ್ ಮಾಡಂತ ಅಪ್ಪಟ ಬಂಗಾರ ರೀ ನನ್ನ ಮಗಳು. ಅದ್ರ ಬದಲು ನಿಮ್ಮ ತಂಗಿನ ಸ್ವಾತಿನ ಕಳಿಸಿರ ಅಗತಿ ಬರಾಬರಿ ಚೊಕ್ಕದಾಗ ಮಾಡ್ತಾಳ ನೋಡ್ರಿ. ಲೇ ಸೆಟ್ ನಾಯಿಗತ್ತಲಿಲ್ಲಲೇ ಆರಾಮ್ ಚೋರ್ ನನ್ನ ಮಗನೇ. ನಮ್ಮ ಸ್ವಾತಿನ ಕರೆಸಿ ಗುಣೀರ್ ಅಂತ ಹೇಳ್ತೀಯ? ಮುಗಿದ್ಲೇ ನಿನ್ನ ಕತೆ. ಕೊಲ್ತಾನ ಬಿಡು ನಮ್ಮನ್ನು, ಸಾಯ ಹೊಡಿತಾ ನೀವು. ಏನ್ ಚಿಗಾಡ್ತೈತಿ ಒಮ್ಮರ, ಇದ್ರ ಗಂಟ್ಲೈತಿ ಏನೈತಿ? ಯಪ್ಪೋ ಸಾವ್ಕರ್ರ, ನಾನು ನೋಡ್ರಿ ಸಾವ್ಕರ್ರ ಎಲ್ಲಿ ಹೋದ್ರು ಒಮ್ಮರ ಇವ್ರು? ನಮ್ಮ ಅಪ್ಪಗೆ ಏನು ಮಾಡ್ಬೇಡ್ರಿ ಅಪ್ಪ, ನಿಮಗೇನ್ ಬೇಕು? ಡ್ಯಾನ್ಸ್ ಹೌದಿಲ್ಲ, ನಮ್ಮನ್ನ ಕರ್ಸಿದ್ದ ಅದಕ್ಕೆ ಇನ್ನೊಂದ್ 2,000 ರೂಪಾಯಿ ಹೆಚ್ಚಾತಿ ಕೊಡ್ತಾನೆ ಮುಂಜಾನೆ. ಆತ್ರಿಪ್ಪ ಮಾಡ್ತೀನ್ರಿ. ಆಯ್ತು. ಹಾ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ
ಮದ್ಯಪಾನ ಮುತ್ತು ಸಿಕ್ಕರೆ ಕಾಮ ಬಾಣ ನೆತ್ತಿಗೇರಿದ ಈ ದಿನ ನಿಶಯ ನೆತ್ತಿಗೇರಿದ ಈ ದಿನ ನಿಶಯ ದುನಿಯ ನಮ್ಮದೆ ಬಾಮದ ದಿನವೋ ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ ಸಿಕ್ಕಾಗ ಅನುಭವಿಸಬೇಕು ಮಗ ಸತ್ತಾಗ ಆರಡಿಯ ಖಾಯಂ ಜಾಗ ಹೇ ಕನಸು ಕಾಣಲು ತಪ್ಪಲ್ಲ ಹೊಡೆಯೋ ನೀ ಗೋಲಿ ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ ಯಾರೇ ಬಂದರೂ ಅಂಜಿಕೆ ಇಲ್ಲ ಪಾಠದ ನಂಬಿಕೆ ಇಲ್ಲ ಪ್ರಳಯವಾಗಲಿ ಈ ಕ್ಷಣದಲ್ಲಿ ಪ್ರಳಯವಾಗಲಿ ಈ ಕ್ಷಣದಲ್ಲಿ ಎಣ್ಣ ಬಾಟಲಿ ಇದೆ ಕೈಯಲ್ಲಿ ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ ಸಾವುಕಾರ ಆತಿಲ್ರಿ ನಾ ಇನ್ನು ನಡಿತೀನಿ. ರಚ್ಚು ನಿಲ್ಲು. ಹಾ ರೀ ಮನಸ್ಸಿಗೆ ಸಂತೋಷವಾಯಿತು. ನೀನು ಹಾಕಿದ ಒಂದೊಂದು ಕುಡಿತವು ವಾ ವಾ ನನಗೆ ನೆಮ್ಮದಿ ಕೊಟ್ಟಿತು. ತೆಗೆದುಕೋ 5,000 ರೂಪಾಯಿಯನ್ನು. 5,000 ರೂಪಾಯಿ ಕೊಡ್ಲಿಕ್ಕಂದ್ರ ನೀನು ಮಾನ ಮರ ತೆಗಿತೀನ. ಯಾವ ಇವನು ಸಾವುಕಾರಕ್ಕೆ ಗಳಿಕೆ 200 ರೂಪಾಯಿ ಯಾವ ಮರ ನರಸಿಂಹ ಒಬ್ರೆ ನಾನು ರೊಕ್ಕ ಕೊಡ್ಬೇಕಾವಿನ್ನು ಯಾಕೆ ಸಿಡ್ತಿ ತಾ ರೊಕ್ಕ ಕೊಡೋ ಮಟ ಬಿಡು ಹೆಂಗ್ ಸಾಲತ್ತ ಯಪ್ಪ ನೋಡ್ರಿ ನೀನು ಕೊಲ್ತೀನಿ ಅಂತಿದ್ದಿಲ್ಲ ಅವ. ತಿಂಡಿ ನೋಡು ನಾವು ತಾ ರೊಕ್ಕ ನರಸಿಂಹ ನನಗೊಂದು ಮುಖ್ಯವಾದ ಕೆಲಸವಿದೆ, ನಾನಿನ್ನು ಹೋಗಿ ಬರುತ್ತೇನೆ. ಏ ನಾರ ಒಂದು 500 ರೂಪಾಯಿ ಕೊಡ್ಲ ನಿನಗೆ? ಏ ಫೋನ್ ಪೇ ಮಾಡ್ತೀನಿ ಹಿಡಿಯೋ ಸಾವುಕಾರ ನಿಮ್ಗೆ ಯಾರು ರೆಸ್ಪೆಕ್ಟ್ ಕೊಡ್ಬೇಡ್ರಿ ಏನು ನಡಿಯವ್ವ ಯವ್ವ ಹೋಗಮ್ಮ, ಇವ್ರು ರಾಕ್ಷಸರಾರ. ಸುಮತಿ ಲೇ ಸುಮತಿ, ಸುಟ್ಟ ಮನೆಯಲ್ಲಿ ಅನುಭವಿಸು ನಿನ್ನ ಸ್ವರ್ಗ ಸುಖ. ಮನೆ ರೈತನ ಮನೆ. ಸತ್ಯವಂತ ಚುಟ್ಟು ಕರಕಲಾಗಿ ಹೋಯಿತು ನಿನ್ನ ಮನೆತನ. चेन्नई का आग लगता, मुझे दिल का प्यार करता है. मैं रास्ता देने वाला बहुत दूर नरसिंह गौड़ के दिल दिल कुछ आई. ಹತ್ತೂರಲ್ಲಿ ನಿನ್ನಂತ ಕಂಡ್ಯಾರಿಲ್ಲ, ಇದ್ದೂರಲ್ಲಿ ನಿನ್ನಂತ ಕೂಡ್ಯಾರಿಲ್ಲ. ತಂದಾನ ತಂದಾನ ನಿನ್ನಂತ ತಂದಾನ, ಬಾಬಾರೋ ಬಾರೋ ನನ್ನ ರಾಜ್ಕುಮಾರ.
ರಣರಂಗದಲ್ಲಿ ನನ್ನ ತಂಗಿಯನ್ನು ಕೊಂದ ಆ ಲುಚ್ಚ ನನ್ನ ಮಕ್ಕಳನ್ನು ಹುಡುಕಬಾರದ ಜಾಗ ಒಂದು ಉಳಿದಿಲ್ಲ. ಆ ಸೂಳೆ ಮಕ್ಕಳು ಎಲ್ಲೇ ಇದ್ದರೂ ಸರಿ, ಅವರ ಎದೆಯನ್ನು ಬಗೆದು ಅವರ ಕರುಳನ್ನು ಅರಿದು ಈ ಕಲಿಯುಗದಲ್ಲಿನ ಖಳನಾಯಕರ ಅಟ್ಟಹಾಸಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರಾಕದಿದ್ದರೆ ನನ್ನ ಹೆಸರು ಮದವೇರಿದ ಮದಗಜಲೇ ಅಲ್ಲ. ತಂಗಿ ಅನನ್ಯ, ನನ್ನ ಕೈಯಿಂದ ನಿನ್ನನ್ನು ಮರೆಯುವುದಕ್ಕೆ ಸಾಧ್ಯವಾಗುತ್ತಿಲ್ಲಮ್ಮ. ಅದಕ್ಕಾಗಿ ನಾನು ಈ ಕೆಟ್ಟ ಸಾರಾಯಿಯನ್ನು ಕುಡಿಯುತ್ತಿರುವೆ. ಲೇ ಯಾರಲೇ ನಾಯಿ ನನ್ನ ಮಗನೇ, ನಟ್ಟ ನರದಾರಿಯಲ್ಲಿ ನಿಂತು ಸರಾಯಿ ಕುಡಿತಿರುವ ಕುಡುಕ. ನಿಮ್ಮಂತರಿಂದಲೇ ನಮ್ಮ ದೇಶ ಹಾಳಾಗಿ ಹೋಗಿದೆ. ಕುಡುಕ ಏಯ್! ಲೇ ಬಚ್ಚ, ನಮ್ಮಂತ ಕುಡುಕರಿಂದಲೇ ನಮ್ಮ ದೇಶ ಅಭಿವೃದ್ಧಿ ಆಗುತ್ತಿರುವುದು. ಮೇಲಾಗಿ ನನ್ನ ಹೃದಯಕ್ಕಾದ ಗಾಯ ನಿನಗೇನು ಗೊತ್ತು? ಅದು ಗೊತ್ತಿಲ್ಲದೆ ಉಚ್ಚರಿಸಿ ಬುದ್ಧಿವಾದ ಹೇಳಲು ಬಂದರೆ ಹುಚ್ಚು ನಾಯಿ ಹೊಡೆಯದು ಹಾಗೆ ಬಿಡುದುವೆ. ಜಾಗರೂಕತೆ ಜಾಗ್ರತೆ. ಲೇ ಬಚ್ಚ ನನ್ನ ಮಗನೇ, ನನಗೆ ಹುಚ್ಚು ನಾಯಿಗೆ ಹೊಡೆದಾಗ ಹೊಡಿದ್ದೆ ಅಂತ ಹೇಳಿದ್ಯಾ? ನಿನ್ನಂತವರಿಗೆ ಮಟ್ಟ ಹಾಕುವ ರಾಜರ ರಾಜ ಮಹಾರಾಜ ಮಹಾರಾಜ. ಲೇ ವರ್ಮ, ನೀನು ಯಾವ ಮಹಾರಾಜಲೇ? ಅಜ್ಞಾಡಿ ನನ್ನ ಮಗನೇ, ನನ್ನ ಪಾಡಿಗೆ ನಾನು ಸಾರಾಯಿಯನ್ನು ಕುಡಿಯುತ್ತಾ ನಿಂತರೆ ನನ್ನನ್ನೇ ಮಟ್ಟ ಹಾಕುವನೆಂದು ಅಹಂಕಾರದಿಂದ ಹಾರಾಡಿದರೆ ಹಾರಿ ಬೀಳುವುದು ನಿನ್ನ ರುಂಡ. ಈ ರಣರಂಗಪ್ಪ ಹನುಮಂತರ ಗುಡಿ ಸಂಧಿಯಲ್ಲಿ ಲೇ ಲುಚ್ಚಾನನ ಮಗನೇ, ರಣರಂಗದಲ್ಲಿ ರುಂಡ ಹಾರಿಸಿದೆಂದು ಬರೇ ನಿನ್ನ ಕನಸು. ಸುಮ್ಮನೆ ಶರಣಾಗಿ ಮನೆ ದಾರಿಡಿ. ನನ್ನ ಕಡಿತಕ್ಕೆ ಸಿಕ್ಕರೆ ನಿನ್ನ ರುಂಡ ಹಾರಿ ಬೀಳುತ್ತದೆ ಅಭಿಷೇಕ. ವರ್ಮ, ಲೇ ಮಯೂರ ವರ್ಮ, ನಾ ಬರುವ ಬೂಟಿನ ಸಪ್ಪಳ ಕೇಳಿದರೆ ಇಡೀ ಈ ರಣರಂಗವೇ ಗಡಗಡನೆ ನಡುಗುತ್ತದೆ. ಅಂತದ್ರಲ್ಲಿ ನಾನು ನಿನಗೆ ಶರಣಾಗಿ ಮನೆಯ ದಾರಿ ಹಿಡಿಯಬೇಕೆ? ಲೇ ಬಚ್ಚ, ನಿನಗೆ ಶರಣಾಗಿ ಮನೆಯ ದಾರಿ ಹಿಡಿಯೋಕೆ ನಾನೇನು ಚಿಕ್ಕ ಮಗುವಲ್ಲ. ವೀರ ಪರಾಕ್ರಮಿ ಬೇಟೆಗಾರ ಈ ಮದಗಜ. ವೀರಪ್ಪರ ಬೇಟೆಗಾರ. ಲೇ ಬಚ್ಚ ನನ್ನ ಮಗನ ಮದಗಜ, ವೀರಪ್ಪರ ಬೇಟೆಗಾರನಾದರೆ ಹೋಗಿ ಮಲವನ್ನು ಕಾಡಿನಲ್ಲಿ ಮಲವನ್ನು ಬೇಟೆಯಾಡು. ನನ್ನಂತ ರಣ ಹತ್ತುಗಳ ವಿರುದ್ಧ ಮಾತನಾಡಿದರೆ ನಡೆಯಲ್ಲ ನಿನ್ನಾಟ. ಯಾಕಂದ್ರೆ ನಾನೊಬ್ಬ ಡಿಫ್ರೆಂಟ್ ರಣ ಹತ್ತು. ರಣ ಹತ್ತು. ಲೇ ವರ್ಮ, ನಿನ್ನ ಡಿಫ್ರೆಂಟ್ ನಿನ್ನ ಮನೆಯಲ್ಲಿಟ್ಟುಕೋ. ಅದನ್ನು ಬಿಟ್ಟು ರಣ ಹತ್ತು ಎಂದು ಹಾರಾಡಿದರೆ ಹಾರಿ ಬೀಳುವುದು ನಿನ್ನ ರುಂಡ ಈ ನನ್ನ ಲಾಗಿಗೆ. ಲೇ ರಣಕಾಳಗ. ಓ, ನಾವು ರೇಪ್ ಮಾಡುದು ನನ್ನ ಅಣ್ಣನ ನೀನೇನಾ? ಲೇ ಮದಗಜ, ನಾವೇಕೆ ಒಡೆದು ಆಡಬೇಕು? ನಿನ್ನ ಪಾಡಿಗೆ ನೀನು ಸರಾಯಿ ಕುಡಿ. ನನ್ನದೇ ತಪ್ಪು. ನಾನಿನ್ನು ಹೋಗಿ ಬರ್ತೇನೆ.
ಗುಡ್ ಬೈ. ಹೋಗು ಮಗನೇ ಹೋಗು. ನೀನು ಹಾರಾಡುವ ಹಾರಾಟವನ್ನು ನೋಡಿದರೆ ಪಕ್ಕಾ ಲೋಪರ್ ನನ್ನ ಮಗನೇ ಅದಿ. ನನ್ನ ತಂಗಿಯ ಸಾವಿಗೆ ಕಾರಣವಾದವರನ್ನು ಹುಡುಕಬೇಕು. ಮಯೂರ ವರ್ಮ, ಇಂದಿನಿಂದ ನಿನ್ನ ಮೇಲೆ ಒಂದು ಕಣ್ಣು ಇಡಲೇಬೇಕು. ಏಕೆಂದರೆ ನನ್ನ ತಂಗಿಯನ್ನ ಹೆಸರನ್ನು ಎತ್ತಿದಾಗ ನಿನ್ನ ಮುಖದಲ್ಲಿ ಒಂದು ಭಯದ ಸುಳಿವುಕೊಂಡಿತು. ಒಂದು ವೇಳೆ ನನ್ನ ತಂಗಿಯ ಸಾವಿಗೆ ಕಾರಣ ನೀನೇದು ಗೊತ್ತಾದರೆ ಹರಿದು ತಿಂದು ಬಿಡುವ ನಿನ್ನ ಶಿರವನ್ನು. ಅಮ್ಮ ಜಗನ್ಮಾತೆ, ನಿನ್ನನ್ನು ನಂಬಿಕೊಂಡು ರೈತರು ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಇದಕ್ಕೆ ಸರಿಯಾದಂತ ಬೆಲೆ ಸಿಗುತ್ತಿಲ್ಲ ಮಾರುಕಟ್ಟೆಯಲ್ಲಿ. ಒಂದೊತ್ತಿನ ಗಂಜಿಗೂ ಪರದಾಡುವಂತಹ ಪರಿಸ್ಥಿತಿ ಬಂದೊದಗಿದೆ ನಮ್ಮಂತ ರೈತ ಜನಾಂಗದವರಿಗೆ. ಆ ಸೊಕ್ಕಿನ ಮಕ್ಕಳು ಶ್ರೀಮಂತರು ನಮ್ಮ ಮನೆಗೆ ಬೆಂಕಿ ಹಚ್ಚಿ ಹೋಗಿದ್ದಾರೆ. ಈಗ ನಮ್ಮ ಜೀವನ ಕಾಡು ಪಾಲಾಗಿ ಹೋಗಿದೆ. ಈ ಮಣ್ಣನ್ನು ಪವಿತ್ರ ಮಣ್ಣೆಂದು ಪೂಜಿಸುವ ಈ ನನ್ನ ಪುಣ್ಯಭೂಮಿ ಭಾರತ ದೇಶದಲ್ಲಿ ಈಗಿರುವಾಗ ನಾವು ಈ ಮಣ್ಣಲ್ಲೇ ಹುಟ್ಟಿದ ಮಣ್ಣಿನ ಮಕ್ಕಳು ನಾವು. ಶ್ರೀಮಂತರ ಕಿರುಕುಳಕ್ಕೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ನಮ್ಮಂತ ರೈತ ಜನಾಂಗದವರು. ನೀನೆಂತ ಲೋಪರ್ ನನ್ನ ಮಗ ಅದಿ ಅಂತ ನನಗೆ ಮೊದಲ ಚೆನ್ನಾಗಿ ಗೊತ್ತು. ನಿನ್ನಂತರ ಶ್ರೀಮಂತರಕ್ಕೆ ನಾಂದಿ ಆಡಲೇಬೇಕು. ನಾಂದಿ ಲೇ ಪಡಪಿಕಾರಿ ನನ್ನ ಮಗನೇ, ಏನೋ ಬುದ್ಧಿ ಇಲ್ಲದ ಬಚ್ಚ ನನ್ನ ಮಗ ಅಂತ ಸೋನೆಯಿಂದ ಮಾತನಾಡಿದರೆ ನಮ್ಮ ಹೋರಾಟಕ್ಕೆ ನಾಂದಿಯನ್ನು ಆಡಬೇಕೆಂದು ನಿನ್ನ ಕನಸನ್ನು ಕಂಡರೆ ಅದು ನಿನ್ನ ನಂಬಿಕೆ ಅಷ್ಟೇ. ಆಕಾಶದಲ್ಲಿ ಹಾರಾಡುವ ರಣಹದ್ದು ನಾನಲ್ಲ. ಏನಿದ್ದರೂ ನಿನ್ನಂತವರ ಜೊತೆಗೆ ಸೊಟ್ಟು ಹಡೆದು ಸಮರಕ್ಕೆ ನಿಂತು ಜಯ ಸಾಧಿಸುವ ರಣರಂಗದಲ್ಲಿ ಹಾರಾಡುವ ರಣಹದ್ದು ನಾನು. ನರಸಿಂಹ, ನೀನು ರಣಹದ್ದು ಆದರೆ ನಿನ್ನನ್ನು ಬೇಟೆಯಾಡುವ ರಣಧೀರ ನಾನು. ಯಾವ ಕಾರಣಕ್ಕೆ ಹಚ್ಚಿದಿಲ್ಲ ನಮ್ಮ ಮನೆಗೆ ಬೆಂಕಿ? ಲೇ ತಮ್ಮ, ನಿಮ್ಮ ಮನೆಗೆ ಬೆಂಕಿ ಹಚ್ಚಕ ನಮ್ಮ ಸಾಕೋರ್ದೇನು ಅಕ್ಕತಪ್ಪ ಯಪ್ಪ. ಲೇ ಮಗದೀರ, ಕಂಡರ ಮನೆಗೆ ಬೆಂಕಿ ಹಚ್ಚಕ ನಾನೇನು ಮುಟ್ಟಾಳನಲ್ಲ. ಲೇ ನರಸಿಂಹ, ನೀನೇ ನಮ್ಮ ಮನೆಗೆ ಬೆಂಕಿ ಹೆಚ್ಚಿಸಿ ನಮ್ಮನ್ನು ಬೀದಿ ಪಾಲು ಮಾಡಿದ್ದು. ಇನ್ನು ಮುಂದೆ ನಿನ್ನನ್ನು ಸುಮ್ಮನೆ ಬಿಡುವ ಸೀನೇ ಇಲ್ಲ. ಲೇ ಸಾಹುಕಾರ, ಈ ಊರಲ್ಲ ನೀನು ಬದುಕಲು ಸ್ಥಳಾವಕಾಶವೇ ಇಲ್ಲ. ಸ್ಥಳಾವಕಾಶ? ಲೇ ಮಗದೀರ, ನಿಮ್ಮ ಮನೆಗೆ ನಾನೇ ಬೆಂಕಿ ಹಚ್ಚಿದಂತ ಯಾರಾದರೂ ನೋಡಿದ್ದಾರಲ್ಲೇ ನಾಲಾಯ್ತು ನನ್ನ ಮಗನ. ಒಂದು ವೇಳೆ ನಾನೇ ಹಚ್ಚಿದಂತ ನಿನ್ನಲ್ಲಿ ಏನಾದರೂ ಸಾಕ್ಷಿದ್ರೆ ನನ್ನೊಂದಿಗೆ ಬಂದು ಮಾತನಾಡು. ಲೇ ಸಾಹುಕಾರ, ಒಂದಲ್ಲ ಒಂದು ದಿನ ನಿನ್ನ ದರ್ಪವನ್ನು ಮುರಿಯುವ ಸಮಯ ಬಂದೇ ಬರುತ್ತದೆ.
ಆಗ ಬಂದು ನಿನ್ನೊಂದಿಗೆ ಮಾತನಾಡಿ ನಿನ್ನ ಅಹಂಕಾರದ ಸೊಕ್ಕನ್ನು ಮುರಿಯದಿದ್ದರೆ ನನ್ನ ಹೆಸರು ಮಗಧೀರನೇ ಅಲ್ಲ. ಮಗಧೀರ ಲೇ ಮಗಧೀರ, ಅದು ನಿನ್ನಿಂದ ಸಾಧ್ಯವೇ ಇಲ್ಲ. ಯಾಕೆಂದರೆ ನಾನು ಜೀವಂತಾಗಿರುವ ತನಕ ನನ್ನದು ಒಂದು ಕೂದಲನ್ನು ಕಾಣಿಸಲು ಸಾಧ್ಯವೇ ಇಲ್ಲ. ಇನ್ನು ಮುಂದೆ ನಿಮ್ಮತ್ತಿಗೆಯ ಶೀಲ ಸವಿಯೋದು ಒಂದೇ ಬಾಕಿ. ದಡ್ಯಾರ ನನ್ನ ಮಕ್ಕಳು ಎಲ್ಲ ಮುಗುಡ್ದಾಗ ಪಳಾರ ಕಾಯಿ ಮಾರೋದಂಗದಾರ್ರಿ. ಉದೋ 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 ಶಕ್ತಿ, ಆದಷ್ಟು ಬೇಗ ಇವರಿಗೊಂದು ದಾರಿ ತೋರ್ಸೋಣ. ದುರ್ಗಾ ಪರಮೇಶ್ವರಿ, ನಮ್ಮ ಮೇಲೆ ನಿನಗೆ ಕರುಣೆ ಕಟಾಕ್ಷ ಇಲ್ಲೇನಮ್ಮ. ಕಷ್ಟದ ಮೇಲೆ ಕಷ್ಟ ಕೊಡುತ್ತಿದ್ದರೆ ಈ ಬಡವರು ಬದುಕೋದಾದರೂ ಹೇಗೆ ತಾಯಿ? ಹೇಗೆ ಇದ್ದ ಮನೆ ಕೂಡ ಸುಟ್ಟ ಭಸ್ಮ ಆಯಿತು. ಆ ನರಸಿಂಹಗೌಡನಂತ ಮಟ್ಟ ಹಾಕೋ ಶಕ್ತಿ ನಿನ್ನಲಿಲ್ಲೇನಮ್ಮ, ನಿನ್ನಲಿಲ್ಲ. ಅಂಥವ್ರಿಗೆ ಸರಿಯಾದ ಶಿಕ್ಷೆ ಕೊಟ್ಟು ನಮ್ಮಂಥ ರೈತರನ್ನು ಕಾಪಾಡುವ ಭಾರ ನಿನ್ನೆನೆ ಕೂಡಿದೆ ತಾಯಿ, ನಿನ್ನೆನೆ ಕೂಡಿದೆ. ಸುಮತಿ, ಒಳ್ಳೆಯ ಗುಣವಿರುವ ಗುಣವಂತರು ಜೀವನ ಮಾಡುವ ಭೂಮಿ ಇದಲ್ಲ. ಏಕೆಂದರೆ ದುಷ್ಟರು ದುಷ್ಕರ್ಮಿಗಳು ರಣ ಹದ್ದಿನಂತೆ ಹಾರಾಡುವ ಜಾಗವಿದು. ಆ ಸುಮತಿ, ಈ ಜಾಗದಲ್ಲಿ ಏಕೆ ಒಬ್ಬಳೇ ಬಂದಿದ್ದೀಯಾ? ರೀ, ಕಷ್ಟದ ಮೇಲೆ ಕೈ ತುಳುತ್ತಿರುವ ನಮಗೆ ಆ ದೇವರವೇ ನಮ್ಮ ಮೇಲೆ ಕರುಣೆ ಇಲ್ಲವೇನ್ರಿ? ಇದ್ದ ಮನೆ ಕೂಡ ಸುಟ್ಟ ಭಸ್ಮವಾಯಿತು. ಈಗ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದದಿದೆ ನಮಗೆ. ಸುಮತಿ, ನಾನು ಬಹಳ ಕನಸು ಕಂಡಿದ್ದೆ. ನಮ್ಮ ಜೀವನ ಬೀದಿಗೆ ಬರುತ್ತದೆ ಅಂತ ಕನಸು ಮನಸ್ಸಿನಲ್ಲಿ ಅಂದುಕೊಂಡಿರಲಿಲ್ಲ ಸುಮತಿ. ನೀನು ನನ್ನ ಮದುವೆಯಾಗಿ ಬಂದು ಕಷ್ಟದಲ್ಲಿ ಕಣ್ಣೀರು ಹಾಕುತ್ತಿರುವುದನ್ನು ನೋಡಿದರೆ ನನ್ನ ಕಣ್ಣೀರು ತನ್ನಿಂದ ತಾನೇ ಮಲಪ್ರಭನದಿ ಹರಿದಂತೆ ಹರಿಯುತ್ತದೆ. ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ಇಂದು ನಮಗೆ ಕಷ್ಟ ಬಂದಿರಬಹುದು ವಿನಃ ನಾಳೆ ನಮಗೆ ಸುಖ ಬಂದೇ ಬರುತ್ತದೆ ಎಂದು ನಂಬಿಕೆ ನನಗಿದೆ ಸ್ವಾಮಿ, ನಂಬಿಕೆ ನನಗಿದೆ. ಸುಮತಿ, ಒಂದು ಹೊತ್ತು ತುತ್ತು ಒತ್ತಿಗೂ ಪರದಾಡುವಂತ ಪರಿಸ್ಥಿತಿ ಬಂದೊದಗಿದೆ ನನಗೆ. ಏನು ಮಾಡಲಿ ಸುಮತಿ, ಏನು ಮಾಡಲಿ? ಲೇ ನರಸಿಂಹಗೌಡ, ನಿನ್ನನ್ನು ನನ್ನ ಸೇಡಿನ ಕ್ರಾಂತಿಯಲ್ಲಿ ಹಾಕಿ ನಿನ್ನ ರುಂಡವನ್ನು ಚಂಡರಿಸದಿದ್ದರೆ ನನ್ನ ಹೆಸರು ರೈತ ಸತ್ಯವಂತನೇ ಅಲ್ಲ. ಹೌದು ಸರ್, ಬಡವರ ಬಾಳಿನಲ್ಲಿ ರಣರಂಗ ಆಟವನ್ನು ಎಬ್ಬಿಸಿದಿರುವ ಅಂತ ದುಷ್ಟ ಶ್ರೀಮಂತರನ್ನು ಮಟ್ಟ ಹಾಕಿದಾಗಲೇ ನಮ್ಮಂತ ರೈತರ ಆತ್ಮಕ್ಕೆ ಶಾಂತಿ ಸ್ವಾಮಿ, ಶಾಂತಿ. ಸುಮತಿ, ಆ ಕಾಲ ಆದಷ್ಟು ಬೇಗನೆ ಬರುತ್ತದೆ. ಆ ಸುಮತಿ, ತಿನ್ನಲಿಕ್ಕೆ ಏನಾದರೂ ಇದೆಯಾ? ಸ್ವಾಮಿ, ತಿನ್ನಲಿಕ್ಕೆ ಒಂದು ತುತ್ತು ಕೂಡ ಅನ್ನ ಕೂಡ ಇಲ್ಲ. ಮನೆಯಲ್ಲಿ ಸುಡುವಾಗ ಕಾಳು ಕಡಿಗಳು ಎಲ್ಲ ಸುಟ್ಟು ನಾಶವಾಗಿ ಹೋಯಿತು ರೀ. ತಿನ್ನಲು ಏನೂ ಇಲ್ಲ. ಈಗ ಇಷ್ಟಿದ್ರು ಕೂಡ ನಮಗೆ ಭಿಕ್ಷೆ ಬೇಡ ಪರಿಸ್ಥಿತಿ ಒದಗಿತು ಸ್ವಾಮಿ, ಪರಿಸ್ಥಿತಿ ಒದಗಿತು. ಸುಮತಿ, ಕಷ್ಟದಲ್ಲಿ ಬೆಳೆದು ಬಂದ ನಮ್ಮಂತ ರೈತರಿಗೆ ಅದು ಮಾಮೂಲಿ ಬಿಡು. ಹಾ ಸುಮತಿ, ನೀನು ಊಟ ಮಾಡಿಲ್ಲ ನೋಡು. 2 ದಿನದಲ್ಲಿ ಸೊರಗಿ ಸಣ್ಣಾಗಿದ್ದೀಯಾ. ನಾವಿಬ್ಬರು ಜೊತೆಯಾಗಿ ಒಂದು ಹಾಡನ್ನಾಡಿದರೆ ನಮ್ಮ ಹಸುವಿನ ದಾ ಆರಬಹುದು. ಆಯ್ತು ರೀ, ನೀವಿಷ್ಟದಂತೆ ಆಗಲಿ. ಅನುರಾಗದ ಹೊಸ ಆನಂದವೋ ಬಹುಜನ್ಮದ ನಮ್ಮ ಅನುಬಂಧವೋ ಅನುರಾಗದ ಹೊಸ ಆನಂದವೋ ಬಹುಜನ್ಮದ ನಮ್ಮ ಸಂಬಂಧವೋ
ಜೀವನದ ಸಾಗರದೆ ಏನಿದೆ ಅಲೆಯಾಗಿ ಬಹುಜನ್ಮದ ನಮ್ಮ ಅನುಬಂಧವೋ ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಹಾಡಿದ ಹಾಗೆ ಅಂತರಾಳದಲ್ಲಿ ನೀನು ನೂರು ನೆನಪು ನನಗೆ ಏನು ಮಾತುರವು ಏನು ಮಾತುರವು ಹೇಗೆ ಹೀಗೆ ಕಾದು. ಲ ಲ ಲ ಲ ಲ. ಲ ಲ ಲ ಲ ಲ. ಲ ಲ ಲ ಲ ಲ. ಸುಮತಿ, ಈ ಊರಿನಲ್ಲಿ ದಿವಂಗತ ಚಂದಪ್ಪ ಸೌಕರ್ ಕೈತಾಳ್ ಎಂಬುವರ ಮನೆ ಇದೆ. ಅವರ ಮನೆಯಲ್ಲಿ ಅವರು ಈ ಊರಿಗೆ ಅಗರ್ಭ ಶ್ರೀಮಂತರು, ಸುಮಾರು 200 ಎಕರೆ ಜಮೀನ್ದಾರ್. ಅವರ ಮನೆಯಲ್ಲಿ ಜೀತದ ಆಳಾಗಿ ದುಡಿದಾದರೂ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಸ್ವಾಮಿ, ನನಗೆ ಹಸುವಾಗಿದೆ, ನಡೆಯಲು ಶಕ್ತಿ ಇಲ್ಲ, ತಲೆ ಸುತ್ತಾಗಿ ಆಗ್ತಾ ಇದೆ ಸ್ವಾಮಿ. ನನಗೆ ನಡೆಯೋದಕ್ಕೆ ಆಗ್ತಾ ಇಲ್ಲ ಸ್ವಾಮಿ. ಯಾರಣ್ಣ ನೀವು? ನಿಮಗೇನಾಗಿದೆ? ಏಕೆ ಈ ಕಾಡಿನಲ್ಲಿ ಬಂದಿದ್ದೀರಾ? ಏನಂತ ಹೇಳಲಪ್ಪ, ಏನಂತ ಹೇಳಲಿ? ನನ್ನ ರೋದನೆ ಬಂಗಾರದಂತ ನನ್ನ ಮನೆ ಸುಟ್ಟು ಹೋಯಿತು. ವರ್ಷಾನುಪೂರ್ತಿ ಬೆಳೆದ ಜೋಳದ ಕಾಳು ಕಡಿಗಳು ಸುಟ್ಟು ಹೋದವು. ಒಂದು ಹೊತ್ತಿನ ತುತ್ತು ಅನ್ನಕ್ಕೂ ಗತಿಯಿಲ್ಲದಾಗೆ ಪರದಾಡುತ್ತಿದ್ದೇವೆ, ನಾವು ಪರದಾಡುತ್ತಿದ್ದೇವೆ. ಅಣ್ಣ, ನಿಮಗೆ ನಾನು ಆಸರೆಯಾಗುತ್ತೇನೆ, ನೀವೇನು ಚಿಂತೆ ಮಾಡಬೇಡಿ. ನಿಮಗೆ ಹೊಟ್ಟೆ ತುಂಬೋ ತನಕ ಊಟ ನಾನು ಮಾಡಿಸುತ್ತೇನೆ. ಯಾರ ಹೆತ್ತ ಮಗನಪ್ಪ ನೀನು? ಈ ನಿನ್ನ ಮನಸ್ಸು ಎಷ್ಟೊಂದು ಬಂಗಾರ ಚಿನ್ನ ಇದ್ದ ಹಾಗೆ. ನೋಡಪ್ಪ, ನಮ್ಮ ಕಷ್ಟ ನಮಗೆ ಇರಲಿ, ನಿನಗೇಕಪ್ಪ ತೊಂದರೆ? ಹೇಗೋ ನಾವು ಎಲ್ಲಿ ಅದರ ದುಡಿದು ಜೀವನ ಮಾಡ್ತೀವಿ. ಅಮ್ಮ, ಇದರಲ್ಲಿ ತೊಂದರೆ ಏನಿದೆ? ನಾನು ಕಳೆದು ಹೋದ ನನ್ನ ತಮ್ಮನಿಗೆ ಯಾರಾದರೂ ಸಹಾಯ ಮಾಡುತ್ತಾರೆ ಎಂಬುದೇ ನನ್ನ ಆಸೆ. ತಮ್ಮ, ನಿನ್ನ ತಮ್ಮ ಸಿಗುವ ಹಾಗೆ ಆ ದೇವರಲ್ಲಿ ನಾವು ಬೇಡಿಕೊಳ್ಳುತ್ತೀವಿ. ಅತ್ತಿಗೆ, ಯಾಕೆ ಈ ಕಾಡಲ್ಲಿ ನಿಂತಿದ್ದೀರಾ? ಮದಗಜ, ನೀನೇನು ಇಲ್ಲಿ? ಮಗದಿರಾ, ನಾನು ಇಲ್ಲೇ ಈ ಕಾಡಲ್ಲಿ ಒಂದು ಅರಮನೆಯಲ್ಲಿ ಇರುವುದು. ಇವರು ನಿಮ್ಮ ಅಣ್ಣ ಅತ್ತಿಗೆನಾ? ನಾವೇ ಅಪ್ಪ, ಇವನ ಅಣ್ಣ ಅತ್ತಿಗೆ. ಆ ತಮ್ಮ ಮದಗಜ, ನಮ್ಮ ತಮ್ಮ ಮಗದಿರ್ ನಿನಗೆ ಹೇಗೆ ಪರಿಚಯ ತಮ್ಮ? ಅಣ್ಣ, ನಾನು ಡಿಗ್ರಿ ಪರೀಕ್ಷೆಯಲ್ಲಿ ಫೇಲ್ ಆಗಿ ಸಾಯಲು ಹೊರಟಾಗ ನನಗೆ ಬುದ್ಧಿ ಹೇಳಿ ನನ್ನನ್ನು ಮನೆಗೆ ಕಳಿಸಿದ ದೇವರಣ್ಣ ಮದಗಜ. ನೋಡಪ್ಪ, ಈ ನಿಮ್ಮ ಉಪಕಾರವನ್ನು ನಮ್ಮ ಜೀವರಿಗೆ ಮರೆಯೋದಿಲ್ಲಪ್ಪ, ಮರೆಯೋದಿಲ್ಲ. ಅಮ್ಮ, ಇದರಲ್ಲಿ ಉಪಕಾರವೇನಿದೆ? ನೀವೆಲ್ಲರೂ ನಮ್ಮ ಮನೆಗೆ ಬರಲೇಬೇಕು. ಆಯ್ತಪ್ಪ, ನಡೀರಿ ಹೋಗೋಣ ಮನೆಗೆ. ಈ ನಿಮ್ಮ ಅಣ್ಣ ತಮ್ಮರ ಬಾಂಧವ್ಯ ಹೀಗೆ ಸದಾ ನಗು ನಗುತ್ತಾ ಇರ್ಲಿ ಅಂತ ನಾನಾದ್ರೂ ಆ ತಾಯಿ ದುರ್ಗಾ ಮಾತೆ ಹತ್ರ ಬೇಡಿಕೊಳ್ಳುತ್ತೀನಪ್ಪ. ಕಾಲ ಮತ್ತೊಮ್ಮೆ. ಹೌದಪ್ಪ,
ಆ ದುರ್ಗಾದೇವಿ ಜಾತ್ರೆಯಲ್ಲಿ ಅಗಲಿದ ಸಹೋದರರು ಆ ತಾಯಿಯ ಕೃಪಾಶೀರ್ವಾದದಿಂದ ಮತ್ತೆ ಒಂದಾಗಿದ್ದೀರಾ ನೀವು. ಭ್ರಷ್ಟ ದುಷ್ಟ ಹಾರಾಟವನ್ನು ಹಂತ ಹಂತವಾಗಿ ಅಂತ್ಯ ಮಾಡಬೇಕೆಂಬುದೇ ಈ ನಿನ್ನ ಅಣ್ಣನ ಕನಸಪ್ಪ. ಕನಸು ನನಸಾಗಬೇಕು. ಅಣ್ಣ, ನಾವು ಈ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡದಿರುವ ಕುಣಿದು ನಲಿದಾಡಬೇಕು. ಸುಮತಿ, ಈ ಸಂತೋಷದ ಸಂಭ್ರಮದಲ್ಲಿ ಒಂದು ಹಾಡನ್ನು ಹಾಡು. ಆಡೋದವ ನಮ್ಮ ಅಣ್ಣ ಬಹಳ ಖುಷಿ. ಕಾಲ ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವ ಒಂದಾಗಲೆಂದು ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ನಮಗಾಗಿ ಬಂದು ನಮ್ಮ ಈ ಜೀವ ಒಂದಾಗಲೆಂದು ಕಾಲ ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವ ಒಂದಾಗಲೆಂದು ಕಷ್ಟ ಸುಖವೋ ಸೋಲು ಗೆಲುವೋ ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವ ಒಂದಾಗಲೆಂದು. ಬರಿ, ಈ ಸಂತ ಸಮಯದಲ್ಲಿ ಹಬ್ಬದ ಅಡಿಗೆ ಮಾಡಿ ಎಲ್ಲರೂ ಊಟ ಮಾಡೋಣ. ಅಣ್ಣ ಅಣ್ಣ, ನಮ್ಮ ತಂಗಿ ಎಲ್ಲಿ ಕಾಣಿಸ್ತಾ ಇಲ್ಲವಲ್ಲ? ಏನಂತ ಹೇಳಲಿ ಮಗದೀರ, ಏನಂತ ಹೇಳಲಿ? ತಂಗಿ ಅನನ್ಯ, ನನ್ನ ಚಿಕ್ಕ ಅಣ್ಣ ಎಲ್ಲಿದ್ದಾನೆ, ಯಾವಾಗ ಬರುತ್ತಾನೆ ಅಂತ ಕೇಳುತ್ತಿದ್ಯಲ್ಲಮ್ಮ. ಬಾರಮ್ಮ, ನಿನ್ನ ಚಿಕ್ಕ ಅಣ್ಣ ಬಂದಿದ್ದಾನೆ ಬಾ. ಏನಣ್ಣ ನಿನ್ನ ಮಾತಿನ ಅರ್ಥ ಏನಾಗಿದೆ ನಮ್ಮ ತಂಗಿಗೆ? ಏನಂತ ಹೇಳಲಿ ತಮ್ಮ, ಏನಂತ ಹೇಳಲಿ ತಮ್ಮ? ತಂಗಿ ತಂದೆ ತಾಯಿಯ ಫೋಟೋಗೆ ಪೂಜೆ ಮಾಡಲು ಹೂವನ್ನು ತೆಗೆದುಕೊಂಡು ಬರಲು ಹೋದವಳನ್ನು ಯಾರೋ ಕೆಟ್ಟ ರಣಹದ್ದುಗಳು ಅವರ ಶೀಲ ಗೆಳಿಸಿ ಹಾಳು ಮಾಡುತ್ತಿದ್ದಾರಪ್ಪ. ನಮ್ಮ ತಂಗಿಯನ್ನು ಹೀನಾಯವಾಗಿ ಬಲಾತ್ಕಾರ ಮಾಡಿಕೊಂಡ ಆ ಸೂಳೆ ಮಕ್ಕಳನ್ನು ಹಿಡಿದು ತಂದು ಇದೇ ನನ್ನ ಕೊಡಲಿಂದ ಅವರು ರುಂಡವನ್ನು ಚಂಡರಿಸದಾಗಲೇ ನನ್ನ ಸೇಡಿನ ಕ್ರಾಂತಿ ಬಂದಿ ಹೋಗುವುದು. ತಮ್ಮ, ನಾವಿಬ್ಬರು ಸೇರಿ ನಮ್ಮಣ್ಣನ ಮನೆಗೆ ಬೆಂಕಿ ಹಚ್ಚಿದ ಆ ನರಸಿಂಹಗೌಡನ ಮನೆಗೆ ಇಬ್ಬರು ಸೇರಿ ನುಗ್ಗೋಣ. ಆಮೇಲೆ ನನ್ನ ತಂಗಿಯ ಸಾವಿಗೆ ಕಾರಣವಾದವರನ್ನು ಸಿಕ್ಕಲ್ಲಿಯೇ ಕತ್ತರಿಸೋಣ. ನಡೆ ತಮ್ಮ, ಹೋಗೋಣ. ಆಯ್ತಣ್ಣ, ಆ ರೆಡೆಗಳನ್ನು ಇಬ್ಬರು ಸೇರಿ ಬೇಟೆಯಾಡೋಣ. ಹೊತ್ತಿದ ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಹುರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಗಾರಕ್ಕೆ ಪ್ರಾಣ ಒತ್ತೆ ಇಟ್ಟು ನಾಡುವೆ. ದಿಟ್ಟ ಹೆಜ್ಜೆ ಎತ್ತು ಎದ್ದ ದೀಕ್ಷೆ ತೊಟ್ಟು ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ನನ್ನಲ್ಲಿಂಟು. ಆದರೆ ನಿನ್ನ ಜೊತೆ ಬಾಳ್ಬೇಕು, ನಿನ್ನನ್ನೇ ಕಟ್ಕೋಬೇಕು. ನಿನ್ನ ಪ್ರೇಮದ ಬಳೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆನ್ನುವ ನನ್ನ ಹಂಬಲ ಹಠ ಮಾಡಿ ನಿಂತಿದೆ ಸುಮತಿ, ಹಠ ಮಾಡಿ ನಿಂತಿದೆ. ಓ, ಯಾವ ಬಾಯಿಂದ ಹೇಳಿದೆ? ಚಿಗಿಮೆಯಂತೆ ಚಿಗಿಮೆ ಪರ್ವ ಈ ನಿನ್ನ ಯೌವನ, ಅದಕ್ಕಿಂತ ಮಿಡಿದು ಬರಲು ಈ ನಿನ್ನ ಕಲ್ಮಸಗಳಲ್ಲಿ ಈ ನಿನ್ನ ಸೌಂದರ್ಯ, ಇದನ್ನಕ್ಕಿಂತ ಮಿಗಿಲಾಗಿ ನನಗೊಪ್ಪುವಂತ ಈ ಸವಿಜೋಡಿ, ಇದನ್ನು ನನ್ನನ್ನು ಹುಚ್ಚನಾಗಿ ಮಾಡಿಬಿಟ್ಟು ಸುಮತಿ, ಹುಚ್ಚನಾಗಿ ಮಾಡಿಬಿಟ್ಟು. ನಾನು ನನ್ನ ಮನಸ್ಸಿಗೆ ಹೇಳಿದೆ, ಬೇಡ ಕಣೋ, ಈಗಾಗಲೇ ಅವಳು ಬೇರೆದವರ ಮದುವೆ ಆಗ್ತಾ ಇದ್ದಾಳೆ. ಆದರೂ ನನ್ನ ಮನಸ್ಸು ಕೇಳಲು ಸುಮತಿ, ಈ ನರಸಿಂಹಗೌಡನ ಮನ ತರಿಸಲು ಒಂದು ಪ್ರೇಮ ಗೀತೆಯನ್ನು ಹಾಡು ನನ್ನ ಪ್ರಿಯೇ. ಏನು ಶ್ರೀಮಂತರೇ, ನಿಮ್ಮ ಕಾಣಿಗೆ ನಾನು ಅಷ್ಟೊಂದು ಸುಂದರವಾಗಿ ಕಾಣ್ತಾ ಇದ್ದೀನ? ಅನರ್ಥ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ರವಿಯ ರಶ್ಮಿಯಲ್ಲಿ ಚುಮು ಚುಮು ಚೆಂಡಿಯಲ್ಲಿ, ರವಿಯ ರಶ್ಮಿಯಲ್ಲಿ ಮೀರ ಮೀರ ಮಿಂಚುವೆ, ವೀರತೆಯ ರೂಪವೇ, ಮೀರ ಮೀರ ಮಿಂಚುವೆ, ವೀರತೆಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮರೆತುವೆ. दिल रे तो नरसिंह गौड़, दिल मेरा तो कालिंग सर्प, that is नरसिंह गौड़. ವಾ, ಎಷ್ಟೊಂದು ಸುಂದರವಾಗಿ ಹರಿತಾ ಇದೆ ಈ ಜಲಪಾತ. ಎತ್ತ ನೋಡಿದರತ್ತ ದಟ್ಟವಾದ ಕಾಡು, ಸುತ್ತಲೂ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳ್ತಾ ಇದೆ. ನನ್ನ ಮೈ ಮನಸ್ಸು ಎಷ್ಟೊಂದು ಸಂತೋಷವಾಗ್ತಾ ಇದೆ. ಸ್ವಾತಿ, ತಂಗಾಳಿ ಬೀಸು ವಾತಾವರಣದಲ್ಲಿ ನಾನು ನೀನು ಅಕ್ಕಪಕ್ಕದಲ್ಲಿದ್ದರೆ ಇನ್ನೂ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗಿದೆ. ಹಾಗೇಕೆ ಆಕಾಶದಲ್ಲಿ ಹಾರಾಡುತ್ತಿದೆ, ಏನಂತೀಯ ಇದಕ್ಕ? ಏ ವರ್ಮಾ, ಈ ನಿನ್ನ ಬಂದೂಕಿಗೆ ಹೆದರುವ ಹೆಣ್ಣು ನಾನಲ್ಲ. ಸುಮ್ನೆ ನನಗೆ ಮರು ಮಾತನಾಡದೆ ಸೈಲೆಂಟ್ ಆಗಿ ಸೈಡ್ ಹರಿದು ನಿಲ್ಕೋ. ಸುಮ್ನೆ ಮನೆಗೆ ಹೋಗ್ಬೇಕು, ದಾರಿ ಬಿಡು. ದಾರಿ ಬಿಡ. ಲೇ ಸ್ವಾತಿ, ನಾನೇನು ನಿನ್ನ ತಡೆದಿಲ್ಲ. ಬಹಳ ದಿನಗಳಿಂದ ನಿನ್ನ ಸೌಂದರ್ಯವನ್ನು ಸವಿಯಬೇಕೆಂದು ಚಡಪಡಿಸುತ್ತಿದೆ ನನ್ನ ಮನ. ಅದನ್ನು ಇಂದು ನೆರವೇರಿಸುತ್ತೇನೆ, ಬಾರಲೇ. ಏ ವರ್ಮಾ, ನೀನು ಎಷ್ಟೇ ಆದ್ರೂ ನಮ್ಮ ಮನೆ ಕಾಯುವ ನಾಯಿ. ನೀನು ನಾಯಿಯಾಗೇ ಇರ್ಬೇಕು. ಅದನ್ನ ಬಿಟ್ಟು ನನ್ನ ಸೌಂದರ್ಯವನ್ನ ಸವಿತೀನಿ ಎಂದು ಬಂದ್ರೆ ಸುಟ್ಟು ಹೋಗ್ತೀಯಾ. ಬಿ ಕೇರ್ಫುಲ್. ಬಿ ಕೇರ್ಫುಲ್. ಲೇ ಸ್ವಾತಿ, ನನಗೆ ಬಿ ಕೇರ್ಫುಲ್ ಅಂತ ಹೇಳ್ತೀಯಾ? ಏಸ ಎಣ್ಣೆ ನನ್ನ ಕೆನ್ನೆಗೆ ಚಪ್ಪಲಿಂದ ಹೊಡಿದಿ ಎಂದು ಬಗಳುವ ನಿನ್ನಂತವರಿಗೆ ಮಟ್ಟ ಹಾಕುವ ರಾಜರ ಸೀಮುತ್ತನ್ನು ಕೊಟ್ಟು ನಿನ್ನ ಕೆಂಪಾದ ಗಲ್ಲಕ್ಕೆ ಮುತ್ತಿನ ಗುರುತಿಟ್ಟಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ದೂರ ಸರಿಯೋ ಚಾಂಡಾಲ. ಲೇ ಉತ್ತರ, ನನ್ನ ಕೆನ್ನೆಗೆ ಹೊಡೆದಿಯಾ ಬಿಕಾರಿ ಹೆಣ್ಣೆ? ನನ್ನ ಕೆನ್ನೆಗೆ ಹೊಡೆದು ಗಾಯವಾಗಬೇಕಾದರೆ ನಿನ್ನ ಕೆಂಪಾದ ಗಲ್ಲಕ್ಕೆ ಸಿಹಿಮುತ್ತು ಕೊಟ್ಟು ನಿನ್ನ ಬೆಟ್ಟ ಬತ್ತಲೆ ನನಗೆ ಮಾಡಿ ಹಂಗ ಮಾಡದಿದ್ದರೆ ನನ್ನ ಹೆಸರು ಮಯೂರ್ ಅವ್ರ ಮನೆ. ನೋಡು ವರ್ಮಾ, ನಾನು ನಿನ್ಗೆ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ. ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡು. ನೋಡು, ನಿನಗೆ ಏನ್ ಬೇಕು ಕೇಳು, ನಾನು ಕೊಡ್ತೀನಿ. ಕೋಟಿ ಬೇಕಾ ಅಥವಾ 2 ಕೋಟಿ ಬೇಕಾ? ಕೋಟಿ, 2 ಕೋಟಿ. ಲೇ ಸ್ವಾತಿ, ನಿನ್ನ ಕೋಟಿ 2 ಕೋಟಿ ಹಣವನ್ನು ತೆಗೆದು ನಾನೇನು? ನನಗೆ ಬೇಕಾಗಿದ್ದು ನಿನ್ನ ಸೌಂದರ್ಯ ದೃಢವಾದ ಬೈರು. ಏ ಕಾಮುಕ, ನೋಡು, ನನ್ನನ್ನ ಈ ರೀತಿ ಮಾತಾಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ರಾಕ್ಷಸ, ನೀ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಎಂಟದೆ ಬಂಟ ಬಂದು ನನ್ನನ್ನು ಕಾಪಾಡ್ತಾನೋ, ನೆನಪಿಟ್ಕೋ. ಎಂಟದೆ ಬಂಟ ಲೇಚಿನ ಈ ರಣಹತ್ತಿನ ಕೈಯಲ್ಲಿ ಸಿಕ್ಕ ನಾಗಿಣಿ ಅಂತದರಲ್ಲಿ ಎಂಟದೆ ಬಂಟೆ ಬಂದು ಕಾಪಾಡ್ತಾನ. ನಾನು ನೋಡೇ ಬಿಡ್ತೇನೆ, ಬಾರಲೇ.
ಲೇ ಹಲಲ್ಕೋರ್ ನನ್ನ ಮಗನೇ, ಯಾರು ಇಲ್ಲದ ಈ ದಟ್ಟವಾದ ಅರಣ್ಯದಲ್ಲಿ ಈ ಮಹಿಳೆ ಮೇಲೆ ಬಲಾತ್ಕಾರ ಮಾಡಲು ಹೊರಟಿಯ ಬಚ್ಚ ನನ್ನ ಮಗನೇ. ಲೇ ಯಾರಲೇ ನಾಯಿ ನನ್ನ ಮಗನೇ, ನನ್ನ ಪ್ರೇಮದ ಆಟಕ್ಕೆ ಅಡ್ಡ ಬಂದಿರುವ ಅಯೋಗ್ಯ. ಹೆಣ್ಣಿನ ಮುಂದೆ ಗಂಡ ಸ್ಥಾನವನ್ನು ತೋರಿಸುವಂತ ನಿನ್ನ ಲುಚ್ಚ ಮಕ್ಕಳನ್ನು ಮಟ್ಟ ಹಾಕಿ ನಿನ್ನನ್ನು ಮಟ್ಟ ಹಾಕಲು ಬಂದ ರೈತ ಸಾಕಿದ ಸರದಾರ ಈ ಮಗದಿರ. ರೈತ ಸಾಕಿದ ಸರ್ದಾರ ಲೇ ಮಗದಿರ, ರೈತ ಸಾಕಿದ ಸರದಾರವೆಂದು ಶರವೇಗದಿಂದ ಬಂದರೆ ಈ ಪೋರ್ಕಿಯನ್ನು ನನಗೆ ಒಪ್ಪಿಸಿ ಹೋಗು. ಲೇ 18ನ ಮಗನೇ, ಕಂಡವರ ಜೀವನದಲ್ಲಿ ದಂಗೆ ಕಾರುವ ನಿನ್ನಂತ ಲುಚ್ಚೇಶ್ವರ ಮಗನ ಕೈಯಲ್ಲಿ ಈ ಒಂದು ಹೆಣ್ಣನ್ನು ಒಪ್ಪಿಸಿ ಹೋಗೋಕೆ ನಾನೇನು ಕೈಲಾಗದ ಷಂಡನಲ್ಲ. ನಿಮ್ಮಂತ ಕಳನಾಯಕರನ್ನು ರುಂಡ ಚಂಡರಿಸಲೆಂದೇ ಕವಿ ಸೃಷ್ಟಿಸಿದ ಧೀರರ ಧೀರ ಮಗಧೀರ. ಧೀರರ ಧೀರ ಮಯೂರ. ಲೇ ಮಗದಿರ, ನಿನ್ನಂತ ಧೀರನು ಸುಟ್ಟು ಹಾಕಲು ಸಿದ್ಧನಾಗಿ ನಿಂತಿದ್ದಾನೆ ಈ ಮಯೂರ. ಲೇ ಮಯೂರಾರ್ಮ, ನಿನ್ನಂತ ಪಟಾಕಿ ಹೊಡೆಯುವ ಪಿಸ್ತೂಲಿಗೆ ಎದರುವ ಏಡಿಯ ರಕ್ತಕ್ಕೆ ಹುಟ್ಟಿದವನಲ್ಲ ಈ ಮಗದಿರ. ನಿನ್ನ ಎದೆಯನ್ನು ಬೆಗೆದು ಊರ ಅಭಿಷೇಕ ಬಾಗಿಲಿಗೆ ನೇತು ಹಾಕದಿದ್ದರೆ ನನ್ನ ಹೆಸರು ಮಗಧೀರನೇ ಅಲ್ಲ. ನೀನು ಮರ್ಯಾದೆಯಿಂದ ಹೊರಟು ಹೋಗು. ಹೊರಟುವಾಗ ಲೇ ಲುಚ್ಚನ ಮಗನೇ, ಇಂದಿನ ದಿನ ಸ್ವಾತಿ ಅಂತರಾಳದಲ್ಲಿ ಹೊರಟು ಹೋಗುವುದಿಲ್ಲ. ಯಾಕಂದರೆ ನಾನು ಅಂದುಕೊಂಡ ಕಾರ್ಯವನ್ನು ಅರ್ಥದಲ್ಲಿ ಬಿಟ್ಟವನಲ್ಲ ಈ ಮಯೂರವರು. ಅಂತದರಲ್ಲಿ ಅಡ್ಡ ಬಂದು ಬಿಟ್ಟಿದೀಯಾ? ಏನು ಮಾಡ್ಕೊಳ್ಳಿ, ಇವಳನ್ನು ಬಿಡದೆ. ಲೇ ವರ್ಮ, ಈ ರಣರಂಗದಲ್ಲಿ ನಾನು ಜೀವಂತ ಇರುವವರೆಗೂ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ನಾನೊಂದು ಮಾತನ್ನು ಹೇಳುತ್ತೇನೆ, ಸೈಲೆಂಟ್ ಆಗಿ ಕೇಳು. ಇದು ಪುಣ್ಯಭೂಮಿ ಭಾರತ ದೇಶ. ಇಂತಹ ದೇಶದಲ್ಲಿ ಒಂದು ಹೆಣ್ಣನ್ನು ತಾಯಿ ರೂಪಕ್ಕೆ ಹೋಲಿಸಿ ಗೌರವವನ್ನು ಕೊಡುವಂತ ದೇಶ. ಇಂತಹದರಲ್ಲಿ ಬರೀ ಹೆಣ್ಣನ್ನು ಕಂಡರೆ ಕಾಮದ ದೃಷ್ಟಿಯಿಂದ ನೋಡುವ ನಿನ್ನಂತ ಲುಚ್ಚ ಮಗನಿಗೆ ಏನು ಗೊತ್ತಲ್ಲ ಈ ಹೆಣ್ಣಿನ ಬೆಲೆ. ಓಹೋ, ಇನ್ನು ನಾನು ಬಹಳ ಹೊತ್ತು ನಿಂತರೆ ನನಗೆ 3 ಕಾಸಿನ ಮರವಾದಿ ಸಿಗುವುದಿಲ್ಲ. ಇವಳು ನನ್ನ ಕೈಯಲ್ಲಿ ಸಿಗುತ್ತಾಳೆ. ಲೇ ಸ್ವಾತಿ, ಕವಿಗಳ ಬರೆದ ನಾಟಕದಲ್ಲಿ ಖಳನಾಯಕರಾಗಿ ಬಂದು ನಿನ್ನನ್ನು ಚೆನ್ನಾಗಿ ವಿಚಾರಿಸಿಕೊಳ್ಳುತ್ತೇನೆ. ಗುಡ್ ಬೈ. ಲುಚ್ಚ ನನ್ನ ಮಗನೇ, ಹೆಣ್ಣು ಮಕ್ಕಳ ಬಾಳಲ್ಲಿ ಚೆಲ್ಲಾಟ ಮಾಡಿದ ಲುಚ್ಚ ಸೊಳ ಮಕ್ಕಳೆಂದರೆ ನೀನು ಮತ್ತ ನರಸಿಂಹಗೌಡ, ನೀವಿಬ್ಬರು ನನ್ನ ತಂಗಿಯ ಸಾವಿಗೆ ಕಾರಣರಾದವರೆಂದು ಗೊತ್ತಾದರೆ ಅಂದೇ ನಿಮ್ಮ ರುಂಡವನ್ನು ಚಂಡರಿಸುತ್ತೇನೆ. ನೋಡಿ, ದೇವರ ಬಂದ ಹಾಗೆ ಬಂದು ನನ್ನ ಬಾಳನೆ ಕಾಪಾಡಿದ ವೀರನ ನೀವು. ನಿಜಕ್ಕೂ ನೀವು ಎಂಟದೆ ಬಂಟಾನೇ ಸರಿ. ಹೌದು, ನಿಮ್ಮಂತ ಒಳ್ಳೆ ಗುಣ ಇದ್ದವರು ಈ ಭೂಮಿ ಮೇಲೆ ಇರೋದ್ರಿಂದಲೇ ಈ ದೇಶ ಉದ್ಧಾರ ಆಗ್ತಾ ಇರೋದು ಅಂತ ಮಾತನ್ನ ಏಕೆ ಆಡುವಿರಿ? ನೀವು ಯಾರಂತ ಗೊತ್ತಾಗಲಿಲ್ಲ.
ನಾನು ಈ ಊರಿನ ಅಗರ್ಭ ಶ್ರೀಮಂತ ನರಸಿಂಹಗೌಡನ ತಂಗಿ ಸ್ವಾತಿ ಅಂತ ನಾನು. ಸ್ವಾತಿ, ಆದರೆ ನಾನು ಹೋಗುತ್ತೇನೆ, ನೀವು ಇಲ್ಲಿ ಹೊರಡಿ. ನಿಲ್ಲಿ ಸರ್, ನೀವು ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ನನ್ನ ಹೆಸರು ಮದಗಜ ಅಂತ. ನನ್ನ ಅಣ್ಣಂದಿರು ಸತ್ಯವಂತ ಮತ್ತು ಮದಗಜ. ಮಗದೀರವ್ರೆ, ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕು ಅಂತ ಅನ್ಕೊಂಡಿದ್ದೀನ. ಧಾರಾಳವಾಗಿ ಕೇಳಿ, ಅದೇನಂತ ಹೇಳಿ. ಮಗದೀರ, ನೀನು ನನ್ನನ್ನೇ ಬಹಳನೇ ಕಾಪಾಡಿದ್ದೀಯ. ಆ ಮಯೂರ ವರ್ಮನಿಂದ ನನ್ನನ್ನು ಕಾಪಾಡಿ ನನ್ನನ್ನು ಈ ಬಂಧನದಿಂದ ಪಾರು ಮಾಡಿದ್ದೀರಾ. ನೋಡಿ, ನಾನು ನಿಮ್ಮ ಧೀರ ಶೂರತನಕ್ಕೆ ಮನಸ್ಸೋತಕ್ಕೆ ಬಿಟ್ಟಿದ್ದೀನಿ. ನಾನು ಬೆರಗಾಗಿ ಬಿಟ್ಟಿದ್ದೀನಿ. ಸ್ವಾತಿ, ಅದೇನಂತ ಮಾತನಾಡುತ್ತೀರಿ? ಹೌದು ಮಗದೀರ, ನಾನು ಮದ್ವೆ ಅಂತ ಆದ್ರೆ ಅದು ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನು ಮದ್ವೆ ಆಗೋದಿಲ್ಲ. ಸ್ವಾತಿ, ನನ್ನ ಮೇಲೆ ನೀನು ಅಪಾರವಾದ ಕನಸನ್ನು ಕಟ್ಟಿಕೊಳ್ಳಬೇಡ. ಏಕೆಂದರೆ ನಿಮ್ಮ ಅಣ್ಣನಿಗೂ ನನಗೂ ಮೊದಲೇ ಆಗಿ ಬರಲ್ಲ. ನೋಡು ಮಗದೀರ, ನೀನು ಬಡವನಾದ್ರೂ ಪರವಾಗಿಲ್ಲ. ನಿನ್ನ ಮನಸ್ಸು ಕಸರಿಲ್ಲದ ಬಂಗಾರದಂತೆ. ನೀನು ನನ್ನ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ನನಗಿದೆ. ನೋಡು, ನಮ್ಮ ಅಣ್ಣನಿಗೆ ನಿನಗೂ 100 ಇರ್ಬೋದು, ಆದ್ರೆ ನನಗೆ ನೀನೇ ಬೇಕು. ನಿನ್ನನ್ನ ಬಿಟ್ಟು ನಾನು ಒಂದು ಕ್ಷಣನೂ ಬದುಕೋದಿಲ್ಲ. ನೀನಿಲ್ದೆ ನನ್ನ ಪ್ರಾಣವನ್ನೇ ಬಿಟ್ಬಿಡ್ತೀನಿ. ಸ್ವಾತಿ, ಅಂತ ಮಾತನ್ನೇ ಕಾಡಿವೆ. ನನ್ನ ಮೇಲೆ ಅಪಾರವಾದ ಕನಸನ್ನು ಕಟ್ಟಿಕೊಳ್ಳಬೇಡ. ಯಾಕೆಂದರೆ ನಾನು ಒಬ್ಬ ಮಾಮೂಲಿ ಕೂಲಿ ನಾಲಿ ಮಾಡಿ ಬದುಕುತ್ತಿರುವ ಬಡ ರೈತನ ತಮ್ಮ. ನಮಗೂ ನಿಮಗೂ ಅಜಗಜಾಂತರವೆನಿಸುತ್ತದೆ. ನೋಡಿ, ನೀವು ಬಡವನಾದ್ರೂ ಪರವಾಗಿಲ್ಲ. ನಿಮ್ಮ ಮನಸ್ಸು ಬಂಗಾರದಂತೆ, ಕಸರಿಲ್ಲದ ಬಂಗಾರದಂತೆ. ನಾನು ಮದ್ವೆ ಅಂತ ಆದ್ರೆ ಅದು ನಿಮ್ಮನ್ನ ಬಿಟ್ಟು ಯಾರನ್ನೂ ಆಗೋದಿಲ್ಲ. ನೀವು ನನ್ನ ಚೆನ್ನಾಗಿ ನೋಡ್ತೀರಂತ ನನಗೆ ನಂಬಿಕೆ ಇದೆ. ಸ್ವಾತಿ, ಕಾಲ ಕೂಡಿ ಬರಲಿ, ನಿನ್ನನ್ನೇ ಮದುವೆ ಆಗುತ್ತೇನೆ. ಆದರೆ ನಮ್ಮಿಬ್ಬರ ಈ ಪ್ರೀತಿ ವಿಷಯ ನಮ್ಮಿಬ್ಬರ ಮಧ್ಯೆ ಗುಟ್ಟಾಗಿರಲಿ. ಆಯ್ತು ರೀ, ನೀವು ಹೇಳಿದಂತೆ ನಾನು ಕೇಳ್ತೀನಿ. ಸ್ವಾತಿ, ಕಣ್ತುಂಬ ನಿದ್ದೆ ಬರಬೇಕಂದರೆ ಮನಸ್ಸು ಸಂತೋಷವಾಗಿರಬೇಕು. ಮನಸ್ಸು ಸಂತೋಷವಾಗಿರಬೇಕಂದ್ರೆ ಸ್ವಾತಿ, ನಿನ್ನ ಹೃದಯದ ಗೀತೆಯನ್ನು ಹೊರಬರಲಿ. ಆಯ್ತು ರೀ, ನಿಮ್ಮ ಇಷ್ಟದಂತೆ ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸ್ನೇಹಕ್ಕೆ.
ಅಲ್ಲೇ ಸ್ವಾತಿ, ನಿನ್ನ ಕೆಂಪಾದ ತುಟಿಯಿಂದ ನನ್ನ ತುಟಿಗೆ ಒಂದೇ ಒಂದು ಮುತ್ತು ಕೊಡ್ತೀನಿ ಪ್ಲೀಸ್ ಕಡೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ.